ಕಟ್ಟಣ ಕೊಡು ಚಾಣನಾಗಬಹುದು ದುನಿಯಾದಲ್ಲಿ ದುಡ್ಡು ಗಳಿಸಬೇಕಾದ್ರೆ ದೊಡ್ಡ ಬಿಸಿನೆಸ್ ಮಾಡಲೇಬೇಕು ಇಂದು ನಾನು ಕಟ್ಟಿದ ಕನಸು ನನಗೆ ಸಾಗಬೇಕಾದರೆ ನನ್ನ ದೋ ನಂಬರ್ ದಾಂದೆಯಲ್ಲಿ ಆ ಶಿವಾನಂದನ ಮಗನ ಕಿಡ್ನಾಪ್ ಮಾಡಲೇಬೇಕು ಹಲೋ ಪುಟ್ಟ ಶಾಲೆಗೆ ಹೋಗಿದ್ದೀಯಾ ಹೌದು ಸರ್ ಶಾಲೆಗೆ ಹೋಗಿದ್ದೆ ನಿನ್ನ ಹಾಗೂ ನಿನ್ನ ತಂದೆ ತಾಯಿ ಹೆಸರೇನು ನನ್ನ ಹೆಸರು ಮಂಜುರ್ ನನ್ನ ತಂದೆ ಹೆಸರು ಶಿವಾನಂದ ನನ್ನ ತಾಯಿ ಹೆಸರು ಜ್ಯೋತಿ ಅಂತ ಶಿವಾನಂದನ ಮಗ ಮಂಜು ನಿನಗೆ ತಿನ್ನಲಿಕ್ಕೆ ಏನಾದರೂ ಕೊಡಿಸುತ್ತೇನೆ ನನ್ನ ಜೊತೆ ಬರ್ತೀಯ ಮಂಜು ಮನೆಗೆ ಹೋಗಬೇಕು ಮನೆಗೆ ನಿನ್ನ ಕಳಿಸುವ ಮನೆ ಬೇರೆ ಇದೆ ಮಂಜು ಸುಮ್ಮನೆ ನನ್ನ ಜೊತೆ ಬಂದರೆ ಸರಿ ಇಲ್ಲವಾದರೆ ನಿನ್ನ ಸಾವಿನ ಮನೆಗೆ ಕರೆದುಕೊಂಡು ಹೋಗಬೇಕಾಗುತ್ತದೆ ಯಾಚ್ಚರ हलो सुल्तान बोलो अर्जेंट आगे शाले रोड के बा ना शिवानंदन मगन किडनैप हिड़क निंतने बनी मदल गटी हिड़को इवन कणु कल बदकी हलो सुल्तान इवन अर्जेंट हलो सुल्तान इवन अर्जेंट बाम कैदक हम नूर एपत् हूड़गर जो इवन भिक्षे बड़े खर्च मोस नशिच साम्राज्य सरोवर कमल बेकती मग जो निग सील ना ನನ್ನ ಜೈರಾಜನೇ ಅಲ್ಲ ಬಸ್ಸಾ
ಜನ ಮೊದಲು ಮನಸ್ಸು ಮಾಡುವುದಿಲ್ಲ, ಮನಸ್ಸು ಮಾಡಿದ ಮೇಲೆ ಅದು ಕಾಯಿದ್ದರು ನನ್ನ ಕಾಮದ ದೃಷ್ಟಿ ಬಿದ್ದು ಹಣ್ಣಾಗಲೇಬೇಕು. ಎಷ್ಟಾದ್ರದಿಂದ ಕಾದರೂ ನಾನು ಬಯಸಿದ ಎಷ್ಟಾದ್ರದಿಂದ ಕಾದರೂ ನಾನು ಕಣ್ಣಿಟ್ಟ ಹೆಣ್ಣು ಬರುತ್ತಿಲ್ಲವಲ್ಲ. ಓಹ್, ಇಂಥ ಕಡೆಯಿಂದ ಬರುತ್ತಿದೆ, ಬರಲಿ ಬರಲಿ ಸಚ್ಚನ. ಹೊರಟು ಹೋಗಲು ಬಂದಿಲ್ಲ ಸಂಚನ, ನಿನ್ನ ಸೌಂದರ್ಯವನ್ನು ಮೆಚ್ಚಿ ನವಿಲಿನಂತೆ ಬದುಕಿ ಬರುವ ನಿನ್ನ ರೂಪವನ್ನು ಮೆಚ್ಚಿ ಐ ಲವ್ ಎಂದು ಹೇಳಲು ಬಂದಿದ್ದಾನೆ ಈ ಜೈರಾಜ. ಈ ಗುಲಾಬಿ ಹೂವು ನಾನು, ಆ ಗುಲಾಬಿ ಹೂವು ರಕ್ಷಣೆ ನೀನು. ರಕ್ಷಣೆ ಮಾಡುವುದನ್ನು ಬಿಟ್ಟು ಕಾಮುಕನಂತೆ ವರ್ತನೆ ಮಾಡಲು ಬಂದರೆ ನನ್ನ ಚೆಂಡಿಯಾಗಿ ಸಾರ ಮಾಡಬೇಕಾಗುತ್ತದೆ ದೇವತೆಯಾಗಿ. ಹಿರಣ್ಯ ಕಶಪನಂತೆ ಅರ್ಭಟಿಸಿ ನಿಂತರೆ ನಿನ್ನಂತ ದೇವಾನು ದೇವತೆಗಳು ಭಯಪಟ್ಟು ಓಡಿ ಹೋಗುತ್ತಾರೆ. ಸಿಕ್ಕು ಸತ್ತು ಹೋದಂತೆ ನೀನು ನನ್ನ ತಂದೆ ಕೈಯಲ್ಲಿ ಸಿಕ್ಕು ಸತ್ತು ಹೋಗುತ್ತೀಯ. ಎಚ್ಚರ ಎಚ್ಚರ, ನಿನ್ನ ತಂದೆಯ ಪಲ್ಲು ಬೆದರಿಕೆಗೆ ಎದುರುವಾಯಿ ಹೊಡಿ ನಾನಲ್ಲ. ಗುಡುಗು ಸಿಡಿಲಿಗೆ ಸಿಕ್ಕಂತ ಈ ಗರುವನ್ನ ಕೈಯಲ್ಲಿ ಸಿಕ್ಕು ಸಾಯ್ಬೇಡ, ಸುಮ್ಮನೆ ನನ್ನ ಒಳಗ ಬಾ ಸಂಚನ. ಎಲ್ಲಿ ಬೀಳುವ ನಾಯಿ ನೀನು, ಕೂಳಿಗೆ ಗತಿ ಇಲ್ಲದೆ ತಿರುಗಾಡುವ ನಾಯಿ ನೀನು. ನಮ್ಮ ಮನೆಯಲ್ಲಿ ಆಶ್ರಯ ಕೊಟ್ಟಿದೆ ನಮ್ಮದೇ ತಪ್ಪು, ಒಂದು ಮನೆಗೆ ದ್ರೋಹ ಬಗೆಯ ಭಂಡ ನೀನು. ಮಾತನ್ನು ಹೇಳಬೇಡ ಸಂಚನ. ಹಿಂದೆ ನನ್ನ ತಂದೆ ತಾಯಿ, ಹಿಂದೆ ನನ್ನ ತಂದೆ ತಾಯಿ ಆಕ್ಸಿಡೆಂಟ್ ಅಲ್ಲ ಸತ್ತ ಪರಿಹಾರವಾನ ಅಲ್ಲ, ನಿನ್ನ ತಂದೆ ಎತ್ತಿ ಹಾಕಿ ಮಾಡುತ್ತಿದ್ದನಲ್ಲ ಅವಳು ಬಂಡ. ಸುಮ್ಮನೆ ನನ್ನ ಒಳಗುವ ಸಂಚನ, ಇರದಿದ್ದರೆ ಇರದಿದ್ರೆ ಏನು ಮಾಡುವ. ಸ
ಸಜ್ಜನಾ ನೀನೊಟ್ಟ ಸೀರೆಯನ್ನು ಬಿಚ್ಚಿ ನಿನ್ನ ತಂದೆ ಅನ್ನಿನಂತೆ ತುಟಿಗೆ ನನ್ನ ತುಟಿ ಒತ್ತಿ ನಿನ್ನ ಸೇಬು ಅನ್ನಿನಂತೆ ಸೇಬು ಅನ್ನಿನಂತೆ ಕೊನೆಯವರೆಗೂ ನಿನ್ನ ಕೆನ್ನೆಗೆ ನನ್ನ ದತ್ತಾಕ್ಷರವನ್ನು ಕಚ್ಚಿ ಮುಡಿಸುವೆ ಐ ಲವ್ ಯು ಎಂಬ ಅಕ್ಷರವನ್ನು ಹೆಣ್ಣು ಮನಸ್ಸು ಮಾಡಿದ್ರೆ ಅದೇ ಶರಗಿನಿಂದ ಸುಖ ಕೊಡುತ್ತಾಳೆ ಅದೇ ಹೆಣ್ಣು ಮನಸ್ಸು ಬೇಡ ಅಂತ ಮನಸ್ಸು ಮಾಡಿದ್ರೆ ಅದೇ ಶರಗಿನಿಂದ ನೇತು ಹಾಕುತ್ತಾಳೆ ಎಚ್ಚರ ಎಚ್ಚರ ನನಗೆ ಎಚ್ಚರ ಒಲಸಿ ಹಣ್ಣೆ ನಾನು ಮನಸ್ಸು ಮಾಡಿದರೆ ನಿನ್ನಂತ ಹುಡುಗಿಯರನ್ನು ಸಾರು ಸಾಲಾಗಿ ತಂದು ನಿಲ್ಲಿಸಬಹುದು ನಿನ್ನ ರೂಪ ನನ್ನ ಕಣ್ಣಿಗೆ ನೆಟ್ಟು ನನ್ನ ತಲೆ ಕೆಟ್ಟು ಹೋಗುತ್ತಿದೆ ಈ ಮಾಗಿದ ಮಾಯನನ್ನು ನನ್ನ ಕೈಗೆ ಸಿಗದಿದ್ದರೆ ಕಲ್ಲಿನಿಂದ ಎಸೆದಾದರೂ ತಿನ್ನಬೇಕಾಗುತ್ತದೆ ಯಾಚರ ಹಣ್ಣನ್ನು ನನಗೆ ಅಚ್ಚರ ಹುಚ್ಚು ಎಣ್ಣೆ ನಿನ್ನ ಮಾತು ನನಗೆ ಬೇಕಾಗಿಲ್ಲ ಕಣ್ಣಿಟ್ಟ ಈ ಕಲನಾಯಕನಿಗೆ ನಿನ್ನ ಪ್ರೇಮ ಕಣ್ಣಿಟ್ಟ ಈ ಕಲನಾಯಕ ನಿನ್ನ ಮನಸ್ಸು ಒಪ್ಪಿಸಿ ಸಿಂಗಾರ ಎಂಬ ಸೆರಗನ್ನು ಹಾಸಿ ಬಂಗಾರ ಎಂಬ ಬಟ್ಟನ್ನು ಬಿಚ್ಚಿ ಮನಸ್ಸು ಪಟ್ಟರೆ ಕೊನೆಯವರೆಗೂ ನಿನ್ನನ್ನು ಸೂಳೆಯನ್ನಾಗಿ ನೋಡಿವಲ್ಲ ಈ ಜಯರಾಜ ನಾನು ನಿನ್ನ ಸೂಳೆ ಆಗಬೇಕೆ ನಾನು ಯಾರಂತ ತಿಳಿದುಕೊಂಡಿಯ ಶ್ರೀಮಂತ ದತ್ತರಾಜನ ಮಗಳು ನಾನು ಅಷ್ಟೇ ಇಲ್ಲ ನಾನಿನ್ನು ಕಾಲೇಜ್ ಸ್ಟೂಡೆಂಟ್ ಒಳ್ಳೆ ಸಂಸ್ಕೃತಿ ಹೆಣ್ಣಾಗಿ ಬಾಳ್ತಾ ಇದ್ದೀನಿ ಈ ಸಮಾಜದಲ್ಲಿ ಕಾಲೇಜಿಗೆ ಹೋಗುತ್ತೇನೆ ಎಂದು ಹೇಳಿ ಪ್ರೀತಿಸಿದ ಹುಡುಗನಿಗೆ ದೇಹ ಸುಖ ತಂದು ಮತ್ತೊಬ್ಬ ಮಿಂಟನಂದರಿಗೆ ಕಾಮದಾಜ ಹುಡುಗರಿದ್ದಾರೆ ಈ ಭೂಮಿ ಮೇಲೆ ಕಲಿತ ಹೆಣ್ಣಿನ ಬಗ್ಗೆ ಅಲ್ಲ ಸಲದ ಮಾತನಾಡಲು ನೀನು ಮುಂದಾದರೆ ಹರಕ್ಕೂ ಮೆಟ್ಟಿಲಿಂದ ಕಲಿಸುತ್ತಾರೆ ನಾಲಾಯ್ಕನೆಂದು ನಿನ್ನ ನಾನೇನು ಸಣ್ಣನೆಂದು ತಿಳಿದಿರುವ ಯಾರು ರಂಡೆ ಈ ಜೈರಾಜನ ಗುರಿಂದ ಹೇಳಿದ್ರೆ ಗಡಗಡನೆ ನಡೆಯುವ ಸಾಯಂತ್ರವಾದ ನೀನೊಂದು ಹೆಣ್ಣಾಗಿ ಈ ರೀತಿ ಮಾತನಾಡುವ ಯಾರು ಜೈರಾಜ ಮಗು ತೋರಿದ ಸೀಳು ಬಂದದೆ ನನ್ನೇನು ಮಾಡ್ಬೇಡ ಬಿಟ್ಟು ಬಿಡು ನನ್ನನ್ನು ಕಾಮದ ಕಡಲಲ್ಲಿ ಮನಸ್ಸು ಶಾಂತವಾಗಬೇಕಾದರೆ ಒಂದು ಹೆಂಪಾದ ಗೀತೆಯನ್ನು ಆಡಬೇಕು ಆಯ್ತು ಈ ಕಾಮುಕನಿಂದ ಪಾರಾಗಬೇಕಾದ್ರೆ ನಾನು ಇವ್ ಹೇಳಿದ ಹಾಗೆ ಕೇಳಲೇಬೇಕು ಆಗ್ಲಿ ನಿನ್ನ ಇಷ್ಟದಂತೆ ಮಾಡಿಕೊಂಡಿರ್ತೇನೆ Thank you.
ಬೇಟೆಗಾರ ಬಲೆಯಲ್ಲಿ ಜಿಕ್ಕಿ ಮರೆ ಬಿದ್ದರೆ ಬಿಡುತ್ತೆ ಎಂದು ತಿಳಿದಿರುವೆಯ ಇದೇ ಕಾಡಿನಲ್ಲಿ ನಿನ್ನ ಸೀಲಾರಣ ನನ್ನೇನು ಮಾಡ್ಬೇಡ ಅಯ್ಯೋ ಸರಸ ಸಲ್ಲಾಪದಲ್ಲಿ ಅಡ್ಡ ಬಂದವನು ನೀನ್ಯಾರು ಹೆಣ್ಣಿಗೆ ಕಾಮದ ಬಲೆ ಬೀಸಿ ನಿಮ್ಮಂತ ದುಷ್ಟರ ರುಂಡ ಆರಿಸಲು ಬಂದ ಕೆಂಗೆಟ್ಟ ಹುಲಿ ರಾಯನಾಗೆ ಹೆಣ್ಣು ಹುಲಿಗಳ ಗಂಡ ನೆನೆಸಿಕೊಂಡಿರುವ ಈ ಜಯರಾಜನಿಗೆ ಹುಲಿ ಅಬ್ಬಲಿಯಂತೆ ಮೆರೆತಿರುವ ಈ ಜಯರಾಜನಿಗೆ ಉಡುಗೆರ ಬಾಳಲ್ಲಿ ಸರಸ ಆಡಲು ನಾಚಿಕೆ ಆಗುದಿಲ್ಲ ನಿನ್ನ ಏಸು ಜನ್ಮಕ್ಕೆ ಸಾಗರ ನಿನ್ನ ಗೊಳ್ಳು ಮಾತಿಗೆ ಎದುರು ಹೇಳಿ ನಾವಲ್ಲ ದರ್ಪದ ರಾವಣನಂತೆ ರಾಣಕಾಲು ಊದಿ ಸಣ್ಣದು ಯುದ್ಧ ಮಾಡುವ ಗಂಡದೆ ಗಂಡು ಈ ಜಯರಾಜ ಸುಮ್ಮನೆ ಇಲ್ಲಿಂದ ಹೊರಟು ಹೋಗು ನನಗೆ ಎತ್ತರ ಹೇಳೋ ಹುಚ್ಚು ಸುಳ್ಳು ಮಗನೇ ನಿನ್ನಂತ ರೌಡಿ ರಾಜಗಳಿಗೆ ಸುಣ್ಣದ ನೀರನ್ನು ಕುಡಿಸಿ ಇದೇ ನಮ್ಮೂರ ಕಾಕಮ್ಮ ದೇವಿ ಜಾತ್ರೆಯಲ್ಲಿ ಅರಿಕೆ ಕೊಣ ಕಳೆದಂತೆ ಕಳೆದು ಬಿಟ್ಟೆ ಮಗನೇ ಹುಷಾರು ಸಾಗರ ನನ್ನನ್ನು ಮುಟ್ಟಲು ಬಂದರೆ ನಿನ್ನನ್ನು ಚಟ್ಟ ಕಟ್ಟಿ ಸ್ಮಶಾನಕ್ಕೆ ಕಳಿಸಬೇಕಾಗುತ್ತದೆ ಜೋಕಿ ರಾಜ ನಿನ್ನಂತ ಉದ್ಯೋಗಗಳಿಗೆ ಹೇಗೆ ಹೊತ್ತು ಬುದ್ಧಿ ಕಳಿಸಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು ಸುಮ್ಮನೆ ಇಲ್ಲಿಂದ ಹೊರಟು ಹೋಗು ಹೋಗದಿದ್ರೆ ಕಳಿಸುವೆ ನಿನ್ನ ಯಮನ ಪಾದ ದರ್ಶನಕ್ಕೆ ಈ ನಾಗರ ಈ ನಾಗರ ಅವನು ರೋಷ ನೋಡಿ ದೂರಿನಿಂದ ಇದನ್ನು ಹಿಡಿದು ಕಟ್ಟಲಿಕ್ಕೆ ಬಂದರೆ ಈ ನಾಗರ ವಿಷ ಕಚ್ಚಿ ಕಾರದ ಬಿಡುವುದಿಲ್ಲ ಈ ನಾಗರ ನಿನ್ನ ಏ ಬಡ್ಡಿಯ ಮಗನೇ ನೀ ಹರಿದಾಡು ಆವಾದರೆ ನಾ ಹಾರಾಡು ಅದಾಗಿ ನಿನ್ನ ಕೊಕ್ಕೆ ಗಗನೆತ್ತರಕ್ಕೆ ತಗೊಂಡು ಹೋಗಿ ಘಟ ಉರುಳು ಬೀಳಬೇಕಾಗುತ್ತದೆ ಅದರಿಂದ ಮಾತನಾಡು ನನಗೆಲ್ಲ ಬಚ್ಚ ಇಡೀ ಪೃಥ್ವಿಯಲ್ಲಿರುವ ಡಾನ್ಗಳು ಬುಡ ಮೇಲೆ ಮಾಡುವ ಈ ಜಯರಾಜನಿಗೆ ಪ್ರತ್ಯುತ್ತರವಾಗಿ ಮಾತನಾಡುವೆಯ ಬಚ್ಚ ಇನ್ನೊಮ್ಮೆ ಸಿಕ್ಕಾಗ ಮಾರುತ್ತೇನೆ ನಿನ್ನ ಪ್ರಾಣ ತೆಗೆಯುವ ಯಮರಾಜನಾಗಿ ಹೋಗು ಜಯರಾಜ ಹೋಗು ನಿನ್ನಂತ ವೀರಾಜವೀರರು ಎಷ್ಟು ನೋಡಿಲ್ಲ ನಾಯಿ ನನ್ನ ಕಲಿಯುಗದಲ್ಲಿ ಈ ಕಾಮುಗಳಿಂದ ಪಾರು ಮಾಡಿದಕ್ಕೆ ನಿಮ್ಗೆ ತುಂಬಾ ಟೈಮ್
प्रीति तंदे सुदे नयराजन अल हूँ पवार गोम मई मुट नोड आ गति हूड़गन पवार अदी हंग मल्रे हूवन रेट नुली हूवन मल रेट इपत् रूपये हम तक मल फ्री को ए हुड़गे ए हू मार हुड़गे हत मल हूव इन नाक दिवस बिता नन मदवे ऐति आगव बंद तकनी मल हू फ्री को फ्री को अद्दान अल रेट गिटा बड़ बड़े बे रेट तेगी मत ए हू मार हुड़गे नन हर बरी इपत् रूपये अस्ट ऐति मल हू को साक उद्री इला नमग जग खाली अल ना बेगिंद अड्डी रूपये सिखल इव मग उद्री कलकन उद्री मदल रोक आमेले हू चौक इला जग खाली रोक रोक पड़कते तपीगते रखी इड्रबरी अकौंट रोल इपत् रूपये मल हू फ्री इपत् रूपये मल को मल साक नन तक यार बेड़ा तक इपत् रूपये बंद रोक ತನಕ ಸಿಕ್ಕಿದ್ರಿ ಈಗ ಇದಕ್ಕೆ ಕರೆಕ್ಟ್ ಕೊಡ್ತೇನೆ ಅಲ್ಲಮ್ಮ ಹೂ ಇಟ್ಕೊಂಡಿ ಉಳಿದಿದ್ರ ರೊಕ್ಕ ಎಲ್ಲ ಕಿಸೆಗೆ ಹಾಕೊಂಡಿ ಈ ಒಂದ ಮಳ ಹೂ ಸಾಕಾ ಉಳಿದ ರೊಕ್ಕ ಕಿಸೆಗೆ ಬೇಕ ರೊಕ್ಕ ಯಾಕ ನಿನಗೆ ಬೇಕು ನಿಮ್ಮ ಮಾಪ ಸತ್ತ ಪಡಕ್ಷೆ ಅಂತಂದೆ ಏ ಯಾಕೋ ಪಿಕ್ನಾಸ್ ಹಳೆ ಪಿಕ್ನಾಸಿ ಮೈಯಾಗ ಹೆಂಗೈತಿ ನನಗೆ ಅರಮೈತಿಲ್ಲ ನಮ್ಮ ಅಪ್ಪನ ಬಗ್ಗೆ ಮಾತಾಡಕತ್ತಿ ಅಲ್ಲ
ನಿಮ್ಮಂತ ಹುಡುಗಿಯರಿಗೆ ಯಾವಾಗಲೂ ಸಡಲ ಇರಬೇಕ ಹುಡುಗಾರ ಅದಕ್ಕಾಗಿ ಇದೆಲ್ಲ ಹುಡುಗಾರ ಕಟ್ಟಿದ ಗಣಸಿದನ ಅಲ್ಲ ಐದು ದಿನ ಹೋಗಿ ತಗೊಂಡಿದ್ದಿ ಇದನ್ನ ಯಾರಿಗೆ ಹೋಗಿ ಕೊಡೋಣ ನೀನು ನನಗೆ ಯಾರಿಲ್ಲ ಅಂತ ಹೇಳಿದೆ ನಾ ಹುಡುಗಿ ನಾನಲ್ಲ ವರ್ಕ್ ಕೊಡಕ್ಕ ಹೋಗನೆ ಅಲ್ಲ ನೀ ನನ್ನ ಲವ್ ಮಾಡ್ತೀನಿ ಅಂತ ಹೇಳಿ ನಂಬಿಸಿ ಮತ್ತಿಗೆ ಬೇರೆ ಹುಡುಗಿ ಅಕ್ಕರ ಅಣ್ಣರ ಯಾರಿದ್ರು ಬರ್ರಿ ಸ್ವಲ್ಪ ಬುದ್ಧಿ ಹೇಳ ಬರ್ರಿ ಬಿಕ್ಕಿ ಬಿಕ್ಕಿ ಅಂತ ಯಾಕೆ ಬೈತಿ ಆ ಬಿಗ್ನಾಸಿ ನಾ ಬೇರೆ ಯಾರನ್ನೂ ಲವ್ ಮಾಡಿಲ್ಲ ನೀನ ನನ್ನ ಗುಂಡು ಗುಲಾಬಿ ರಸಿಕನ ರಾಣಿ ಇರಬೇಕಾದ್ರ ನಾ ಬ್ಯಾರೆ ಹುಡುಗಿ ಯಾಕೆ ಮದುವೆ ಆಗ್ಲಿ ಹಿಂಗೇನು ನನ್ನ ರಾಜ ನಾ ಬ್ಯಾರೆ ಅನ್ನ ತಿಳ್ಕೊಂಡಿದ್ದ ಹಂಗಂದ ಹಾಕ ಹರಾಮ ಏ ಗುಲಾಬಿ ನಿನ್ನೋ ಹಿಡ್ದೈತೆ ನನ್ನ ಗೊಂಗ ತಿರಿಮಿಲ್ಲ ಹಾಕ್ತಾನೆ ಮಾಡಿ ನಿನ್ಗ ಹಾಕ ನನ್ ಲವರ್ ಈಗ ಹೆಂಗ್ ನಿನ್ ಲವರ್ ಅಕ್ಕೋ ಈಗ ನನ್ ಲವರ್ ಅದಳ ಇಬ್ರು ಯಾಕೆ ನಾಯಿ ಕಿತ್ತಡ್ದಂಗ್ ಕಿತ್ತಡಕತ್ತೀರಿ ನೀನು ನೀವೇನಾರ ಚಲೋ ಅಂದ್ರೆ ಈಗ ನೀನ್ ಬುದ್ಧಿ ಕಲ್ಕೊಂಡ್ರೆ ಚಲೋ ಆತ ಇಲ್ಲ ಬಹಳ ಹುಷಾರ್ ಗುಲಾಬಿ ನಿನ್ನ ಸಲುವಾಗಿ ಹೊಲ ಅಂದಿಲ್ಲ ಮನೆ ಅಂದಿಲ್ಲ ಕುರಿ ಅಂದಿಲ್ಲ ಎಲ್ಲಿ ಬೇಕಾದ್ರೆ ತಿರುಗಿ ಕಂಟೆ ನೋಡಿಲ್ಲ ಮಂದ್ಯಾಗ ನೋಡಿಲ್ಲ ಅಷ್ಟು ಪ್ರೀತಿ ಮಾಡಿ ನಿನ್ನ ಅಂತದ್ರಾಗ ಆ ಮಂಗ ನಮಗ್ ನಿನ್ನ ಹೆಂಗ್ ಬಿಟ್ಕೊಲ್ಲ ಗುಲಾಬಿ ಏ ಗುಲಾಬಿ ನೀನ್ ಲವ್ ಮಾಡ್ಬೇಕಾದ್ರ ಒಂದ್ ಬಸ್ ಸ್ಟ್ಯಾಂಡ್ ಉಳಿದಿಲ್ಲ ಒಂದ್ ಸಾಲ್ ಉಳಿದಿಲ್ಲ ನಾಯಿ ತಿರುದಂಗ್ ತಿರುಗಿ ನೀನು ಪ್ರೀತಿ ಮಾಡಿನಿ ಅಂತಾದ್ರ ಈ ಲಪಂಗ್ ನನ್ ಮಗ ನಿನ್ ಹೆಂಗ್ ಬಿಡ್ಲಿ ನಿನ್ ಸಲುವಾಗಿ ನನ್ ಮುರುಕ್ ಟ್ಯಾಪಿ ಹೋಗ್ಲಿ ಒಡಕ್ ಕೈಮಣಿ ಹೋಗ್ಲಿ ನಿನ್ ಮಾತ್ರ ಬಿಡಂಗಿಲ್ಲ ಚಕ್ಲ ನಾ ಇಬ್ಬರು ಹಿಂಗ್ ಜಗಳ ಹೊಡೆದ್ ಬೇಡ ನಾ ಹೇಳಿದ್ದೊಂದು ಕೆಲಸ ಮಾಡೋಣ ಈಕೆ ನಾ 9 ತಿಂಗಳ ನನ್ನ ಗೋಡ್ ಕಳಿಸ್ಕೊಡ ನನ್ನ ಮುಗದ ಮ್ಯಾಲ ನಿಮ್ ಮನಿ ನಾನ ಹೊಡೆದ್ ಬಿಡ್ತೇನೆ ಹೌದಲ್ಲ ಬಪ್ಪರಿ ಮಗನ ನೋಡ್ರಿ 9 ತಿಂಗಳ ಇದ್ಕೊಂಡ್ ಕರೆ ಕೊಡ ಕೈಯಾಡಿಸಿ ಹೊಟ್ಟಿಲ್ ಮಾಡೋಕಂತಾನ್ರಿ ಮಗ ನಿನ್ನ ಕಣ್ಣಿಗೆ ಏನ ಕೈಯಾಡಿಸಿ ಡೆಲಿವರಿ ಮಾಡೋಕಂದ್ರೆ ಮಗನ ಹಂಗೇನ್ ಮಾಡುದು ಬೇಡ ನಾನ ಮೊದಲು ಕರ್ಕೊಂಡಿ ನಮ್ಮ ಮನೆಗೆ ಏ ಚಕ್ರ ಹಿಂಗ್ ಹಂಗ್ ಮಾಡುದು ಬೇಡ ಈಕಿನ ನಟ್ ನಡ್ಬೇಕ ಕಾಕ್ತಿರ್ತೀಯ ತಳಗಿಂದ ನನ್ನ ಕೊಡ ಮ್ಯಾಗಿಂದ ಮಗನ ಕೆಳಗಿಂದ ನೀರಾವರಿ ಪ್ರದೇಶ ತಾ ಇಟ್ಕೊಂಡ ನನಗೆ ಯಾರು ಗುಣದಲ್ಲಿ ಗುಡ್ಕಾಡ ಪ್ರದೇಶ ಕೊಡವ್ರಿ ಮಗ ಮೊದಲ ನನಗ ಕೆಳಗಿಂದ ನೀರಾವರಿ ಪ್ರದೇಶ ಕೊಡ್ರಿ ಹೆಂಗ ಆದಿತ್ತ ಏ ಹಿಂಗ ಯಾಕೆ ನನ್ನ ಏನು ನಡದ್ರ ಕಡದ ಅತ್ತಗಿತ್ತ ಪಾಲ್ ಮಾಡ್ಕೋಬೇಕಂತ ಮಾಡಿದ್ರ ದೋಸ್ತ ನಮ್ಮ ಅಪ್ಪ ಬರೋ ಟೈಮ್ ಆತ ಇಲ್ಲಿಂದ ಜಗ ಮಾಡಿ ಜಗ ಖಾಲಿ ಮಾಡಿದ್ರೆ ಚಲೋ ಅಂತ ಇಲ್ಲ ನಮ್ಮಪ್ಪ ನಿಮ್ಮನ್ನ ಹುಡುಗೇ ಇವತ್ತ ಏ ಗುಲಾಬಿ ಹಂಗ್ಯಾಕ ಅವಸರ ಮಾಡ್ತೀಯ ತಗೋದ್ರೊಳಗ ಇನ್ನೊಂದ್ ಸ್ವಲ್ಪ ದುರ್ಬಾರ ಮಾಡ್ಬೋದ ಈಗ ಶಕ್ತಿ ನಿನ್ನಲ್ಲಿಲ್ಲ ಈಗ ಶಕ್ತಿ ನಿನ್ನಲ್ಲಿಲ್ಲ ಹಾ
ನನ್ನ ಕುಲವಾರಿಯಾದ ಶಿವಾನಂದನ ತಮ್ಮ ಸಾಗರನನ್ನು ಪ್ರೀತಿ ಮಾಡಿದ್ದಾಳೆ.
ನಮ್ಮ ಸಂಜಿನವ ಹಿಂಗ ಮಾಡ್ಯಾಳ ಅಂದ ಮೇಲ ಅಕ್ಕಿ ಸಾವಿನ ಅದಿ ತೋರಿಸ್ಬಿಡ ನೋಡ್ರಿ ಅಪ್ಪ ಸಾಗರ ಚಿರತೆಯ ಮುಂದೆ ಜಿಂಕೆ ಬರ ಸಮರ ಸಾಧಿಸಿದೆ ಗಳಿಸಬಹುದೇ ಸಾಗರ ಆವಿಡಿತಿ ಕೈ ಹಾಕಿದ್ರ ಈ ಕಾಳಿಂಗ್ ಸರ್ಪ ಸುಮ್ ಬಿಡ್ದದ ಅಂತ ಹೇಳ್ದಾನೇನ್ರಿ ಆ ಮಗ ಸಾವಿರ ಹಳ್ಳಿಗೆ ಸರ್ಬಾರ ನೆನೆಸಿಕೊಂಡಿರುವ ಈ ದಣಿಕ ತನ್ನ ರಾಜನ ಮಗಳೆಂಬ ಕಬರಿಲ್ಲದೆ ಇಲ್ಲ ಗಣಕಿ ಕೈ ಹಾಕಿರುವನಲ್ಲ ಸಕ್ಕಿನ ಸೂರ್ಯ ಮಗ ಸಾಗರ ಯಾವ ಪ್ರಯೋಜನ ನನ್ನ ತಂದೆ ಅನ್ಯರಿಗೆ ಅನ್ಯಾಯ ಮಾಡುವುದನ್ನು ನೆನೆಸಿಕೊಂಡ್ರೆ ಈ ಸಮಾಜದ ಜನ ನನ್ನ ಕಾಮದ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾರೆ ಮುಕ್ತ ಮನಸ್ಸಿನ ಸಾಗರ ಮೇಲೆ ಸೂರಪವಾದ ಹೊರಿಸಿ ಅವನನ್ನು ವೈರಿಯಂತೆ ಕಾಡ್ತಾ ಇದ್ದಾನೆ ನನ್ನ ತಂದೆ ನನ್ನ ತಂದೆಗೆ ನಾನೇ ವೈರಿಯಾಗಿ ಇಂದು ನಾನು ಸಾಗರನ ಪ್ರೀತಿ ಮಾಡಲೇಬೇಕು ನಾನು ಅವನನ್ನು ಇಷ್ಟಪಡಲೇಬೇಕು ಕಾಮಕನ ದೃಷ್ಟಿಯಲ್ಲಿ ನಾನು ಸಿಕ್ಕಿ ಬಿದ್ದಾಗ ನನ್ನನ್ನು ಪಾರು ಮಾಡಿ ಹಾಗೆ ಹೊರಟು ಹೋಗಿ ಬಿಟ್ಟಿಲ್ಲ ಯಾಕೆ ನಾನು ನಿಲ್ಲು ಅಂತ ತಕ್ಷಣ ಏಕೆ ನಿಲ್ಲಲಿಲ್ಲ ನೀವು ಈ ಬಡವನ ಸಹವಾಸ ನಿನಗೆ ಬೇಡಾದಾಗ ನಾನೇಕೆ ನಿನ್ನ ಜೊತೆ ಮಾತಾಡಬೇಕು ಸಂಜನ ನಾನೇಕೆ ಮಾತಾಡಬೇಕು ನಿಲ್ಲಿ ಸಾಗರ್ ನೋಡಿ ಅಂದು ನೀವು ನನ್ನನ್ನು ಪ್ರೀತಿ ಮಾಡ್ತೀರಂತ ನನ್ನ ಹಿಂದೆ ಹಿಂದೆ ಬಂದು ಹೇಳ್ತಾ ಇದ್ರಿ ಅಂದು ನಾನು ತಿರಸ್ಕರಿಸಿದೆ ನಾನು ಬಾಯಿಗೆ ಬಂದಂತೆ ನಿಮಗೆ ಬೈದು ಬಿಟ್ಟೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಿ ಶ್ರೀಮಂತರ ಬಡವರಿಗೆ ಮಾತನಾಡೋದೇ ಇದೆ ಅದೇ ರೀತಿ ನೀನು ಮಾತನಾಡಿದ್ರೆ ಸಂಜನ ಅದೇ ರೀತಿ ಮಾತನಾಡಿ ಎಷ್ಟು ಆದರೂ ನೀವು ಶ್ರೀಮಂತರಲ್ಲವೇ ಸಾಗರ್ ಯಾಕೆ ಯಾಕೆ ಆ ರೀತಿ ಚುಚ್ಚು ಚುಚ್ಚು ಮಾತನಾಡ್ತಾ ಇದ್ದೀರಾ ನೀವು ದಯವಿಟ್ಟು ನನಗೆ ಆ ರೀತಿ ಮಾತನಾಡಬೇಡಿ ಹಾ ನನ್ನದೊಂದು ಮಾತು ನಡೆಸ್ಕೊಡ್ತೀರಾ ಅದೇನು ಹೇಳ ಸಂಜನ ಈ ಬಡವನ ಕೈಯಿಂದ ಆದರೆ ನಡೆಸಿ ಕೊಡುತ್ತೇನೆ ಹಾಗಾದ್ರೆ ಪ್ರಾಮಿಸ್ ಸಾಗರ್ ಇಂದ ನನ್ನ ಪ್ರೀತಿಗೆ ಒಪ್ಪಿ ನಿಮ್ಮ ಸತಿ ಎಂದು ನಿಮ್ಮ ಮನೆ ತುಂಬಿಸಿಕೊಳ್ಳಿ ನಿಮ್ಗೆ ಕೈ ಮುಗಿದು ಬೇಡಿಕೊಡುತ್ತೇನೆ ಅದೇನು ಹೇಳ್ತೀರಿ ಸಂಜನ ನಾವು ಬಡವರು ನೀವು ಶ್ರೀಮಂತರು ನಮಗೂ ನಿಮಗೂ ಭೂಮಿಗೆ ಆಕಾಶದಷ್ಟು ಅಂತರವಿದೆ ಸಾಗರ್ ಹಾಗೇನು ಹೇಳಬೇಡಿ ಶ್ರೀಮಂತರಾಗಲಿ ಬಡವರಾಗಲಿ ಮನುಷ್ಯರೇ ತಾನೆ ಮಣ್ಣಿನ ಮಡಿಕೆಯಲ್ಲಿ ಊಟ ಮಾಡಿದ್ರೆ ತಿನ್ನೋದೇ ಅದೇ ಅಣ್ಣ ಚಿನ್ನದ ತಾಟಿನಲ್ಲಿ ಊಟ ಮಾಡಿದ್ರೆ ತಿನ್ನೋದೇ ಅದೇ ಅಣ್ಣ ಬಡವನಾಗಲಿ ಶ್ರೀಮಂತರಾಗಲಿ ಮನುಷ್ಯರೇ ತಾನೆ ದಯವಿಟ್ಟು ನನ್ನ ಪ್ರೀತಿಯನ್ನು ತಿರಸ್ಕರಿಸಬೇಡಿ ನಿಮ್ಮ ಕಾಲಿಗೆ ಬಿದ್ದು ಬಿಟ್ಟು ನೀನು ನನ್ನ ಹೆಂಡತಿ ಎಂದು ನನ್ನ ಹಣೆಯಲ್ಲಿ ಬರದಂತೆ ಕಾಣುತ್ತದೆ ಯಾರಿಂದಲೂ ತಪ್ಪಿಸಲು ಸಾಧ್ಯ ಇಲ್ಲ ಸಂಜನ ಸಾಧ್ಯವಿಲ್ಲ ನೀನೇ ನನ್ನ ಸತಿ ನಾನೇ ನಿನ್ನ ಪತಿ ಸಾಗರ್ ನೀ ಹೇಳೋ ಮಾತ ಸತ್ಯ ಸತ್ಯ ಸಂಜನ ಸತ್ಯ ಹೌದು ಸಾಗರ್ ಸತ್ಯ
ಈ ದೇವತೆ ಮನಸ್ಸಿನಲ್ಲಿ ಮೀನಾಗಿ ಈಜಬೇಕು ಅನ್ನೋದೇ ನನ್ನ ಆಸೆ. ನನ್ನ ಆಸೆ ನಿನ್ನ ಆಸೆ ಒಂದಾಗಲಿ, ಕಣ್ಣಲ್ಲಿ ಕರುಣೆ ಇರಲಿ, ಮನದಲ್ಲಿ ಮಮತೆ ಇರಲಿ, ಸಂಜನ ನಿನ್ನ ತುಟಿಯಲ್ಲಿ ನಗು ತುಂಬಿರಲಿ, ನೀನು ನಕ್ಕಾಗ ನಾನು ನನ್ನ ನೆನಪೇ ನಿನ್ನ ಕಣ್ಣಲ್ಲಿ ಇರಲಿ, ದೀಪವಾಗಿ ಆರದಿರಲಿ, ಹೂವಾಗಿ ಬಾಡದಿರಲಿ, ನನ್ನ ನೆನಪು ಸದಾ ನಿನ್ನ ಮೇಲೆ ಇರಲಿ. ಸರಿ, ಹಾಗಾದರೆ ಇದೇ ಸಂದರ್ಭದಲ್ಲಿ ತಂಪಾದ ಗಾಳಿಯಲ್ಲಿ ಇಂಪಾಗಿ ಸೋಸಿ ಬರಲಿ ನಿನ್ನ ಒಂದು ಮಧುರವಾದ ಗೀತೆಯನ್ನು. ಆಗ್ಲಿ, ನಿನ್ನ ಇಷ್ಟವೇ ನನ್ನ ಇಷ್ಟ. ಐ ಲವ್ ಯು ಸಾಗರ್, ಐ ಲವ್ ಯು. ಸಂತೋಷವಾಯ್ತು, ನೀವು ನನಗೆ ಪ್ರೀತಿಗೆ ಒಪ್ಪಿದ್ರಲ್ಲ, ತುಂಬಾ ಸಂತೋಷ. ಇದು ನೀನು ಮಾಡುವ ಗಣಂಧಾರಿಕಾರಕ್ಕೆ ಮೆಚ್ಚಿದೆ. ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದರೆ ನನಗೆ ಗೊತ್ತಾಗುವುದಿಲ್ಲ ಅಂತ ತಿಳ್ಕೊಂಡಿರೋ ಸಂಚನ. ಏನು ಮಾಡುತ್ತೀರಿ? ನಿನ್ನನ್ನು ಕೊಂದು ಹಾಕಿ ಬಿಡುತ್ತೇನೆ. ನೀ ಏನಾದ್ರೂ ನನ್ನ ಪ್ರೀತಿಗೆ ಅಡ್ಡ ಬಂದಿದೆ ನಿಜವಾದ್ರೆ ನಾನು ನಿನ್ನ ಬಾಲಿಗೆ ವೈರಿಯಾಗಿ ನಿಲ್ಲಬೇಕಾಗುತ್ತದೆ. ಎಚ್ಚರದಿಂದ ಮಾತನಾಡು. ಓಹೋ, ಇವರ ಮಾತನ್ನು ಕೇಳಿದರೆ ಹಾಳಾಗುವಂತೆ ಕಾಣುತ್ತದೆ. ಇದಕ್ಕೊಂದು ಉಪಾಯ ಮಾಡಲೇಬೇಕು. ವೆರಿ ಗುಡ್ ಸಂಚನ, ವೆರಿ ಗುಡ್. ಇದ್ದರೆ ಇರಬೇಕು ನಿನ್ನಂತ ಮಗಳು. ಈ ಸಾಗರನೇ ನನ್ನ ಮನೆಯೊಳೆಯನಾಗುವುದಕ್ಕೆ ನನ್ನಲ್ಲಿರೋ ಅಭ್ಯಂತರವಿಲ್ಲ. ನಿಜ ಸಂಚನ, ನಿಜ. ಅಂದು ನಮ್ಮ ಮನೆಯಲ್ಲಿ ಶಿವಾನಂದನನ್ನು ಕಟ್ಟಿ ಹಾಕಿದಾಗ ಈ ಸಾಗರ ಮಾತನ ಆಡಿದಾಗ ಅನಿಸಿತು, ಈ ಸಾಗರನೇ ನನ್ನ ಮನೆಯೊಳೆಯನಾದರೆ ಯಾವ ಬಂದ ಬಂದಿ ಮಕ್ಕಳು ನಮ್ಮ ತಂಟೆಗೆ ಬರಲಾರರು. ಏನು ಹೇಳ್ತೀರಿ?
ಸೌಕರ್ಯ ಮಾತು ಸತ್ಯವೇ ನಿಮ್ಮ ಮಾತು ಸತ್ಯವೇ ಸತ್ಯ ಸಾಗರ ಸತ್ಯ ಶ್ರೀಮಂತರೇ ಅಂದು ಸಿಟ್ಟಿನ ಬರದಲ್ಲಿ ಸಿಕ್ಕಂತೆ ಮಾತನಾಡಿ ಬಿಟ್ಟು ನನ್ನನ್ನು ಕ್ಷಮಿಸಿ ಬಿಡಿ ಸಂಚನ ನೀನಿನ ಮನೆಗೆ ಹೋಗಮ್ಮ ನಾನು ಸಾಗರ ಅಂತ ಕರೆದುಕೊಂಡು ಆಮೇಲೆ ಮನೆಗೆ ಬರ್ತೀನಿ ಆಗ್ಲಿ ರೆಡಿ ಸಾಗರ ಕರ್ಕೊಂಡು ಬೇಗನೆ ಬಂದ್ಬಿಡಿ ಆಯ್ತು ಹೋಗಮ್ಮ ಸಾಗರ ನನ್ನ ಮಾತನ್ನ ಹೇಳ್ತೀನಿ ತಪ್ಪು ತಿಳಿದುಕೊಳ್ಳಬೇಡ ನಿನ್ನ ಮೋಸಗಾರ ವಂಚಕ ನೀಚ ನನ್ನ ಅಣ್ಣ ಧರ್ಮದ ದಾರಿಗೆ ದೇವರಿದ್ದಂತೆ ದೇವರಲ್ಲ ಸಾಗರ ನಿನ್ನ ತೆರವಾಯಿತಂತೆ ಅಂದು ನಿಮ್ಮ ಹೊಲಕ್ಕೆ ಬೆಂಕಿ ಬಿದ್ದಿತ್ತೆಂದು ಸುಳ್ಳು ಹೇಳಿ 70 ಚೀಲದ ರಾಶಿ ಮಾರಿಕೊಂಡ ಕಳ್ಳ ನಿನ್ನ ಅಣ್ಣ ನಿನ್ನ ನೌಕರಿಗಾಗಿ ತೆಗೆದಿಟ್ಟ ಹಣ ಕಳ್ಳರು ಕದ್ದೈದರೆಂದು ಸುಳ್ಳು ಹೇಳಿದ ಸೋಳ ನಿನ್ನ ಅಣ್ಣ ದೊಡ್ಡ ಕಳಿಸಿ ನಿನ್ನನ್ನು ಹೊರ ಹಾಕಬೇಕೆಂದು ಪ್ಲಾನ್ ಮಾಡಿದ್ದಾನೆ ಆ ನೀಚ ಸಾಗರ ನಿನ್ನ ಆಸ್ತಿ ಪತ್ರ ತಂದು ಕೊಟ್ಟರೆ ನನ್ನ ಅರಮನೆಯಲ್ಲಿ ನೀನೇ ರಾಜನಾಗಬಹುದು ನನ್ನ ಮಗಳೇ ರಾಣಿಯಾಗಬಹುದು ನೀವು ಹೇಳುವ ಮಾತು ಸತ್ಯವೇನೋ ಸೌಕರ್ಯ ಸತ್ಯ ಸಾಗರ ಸತ್ಯ ನಿನ್ನ ಅಣ್ಣನನ್ನು ಹೊರ ಹಾಕಿ ನಿನ್ನ ಆಸ್ತಿ ಪತ್ರ ತಂದು ನನಗೆ ಕೊಟ್ಟರೆ ನನ್ನ ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡುತ್ತೇನೆ ಏನು ಮಾಡುವೆ ಆಯ್ತು ಗೌಡ್ರೆ ನೀವು ಹೇಳಿದಾಗೆ ಮಾಡುತ್ತೇನೆ ಹಾಗಾದರೆ ನಡೆಯೋಣ ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ हर चटन हिंगे हिड़गर नम मन बरण सरी बरदल बंगार कड़ी बरद्र नमन कस हूँ कस बड़ी कड़ी बरदंग मग गुलाबी वलसोद्रा नाना नान नाना क्याच माड़ प्याच बड़द सीज मास्बी तीन नसर चकलेशन प्रीति गडगि ಹಂಗಂದ್ರೆ ತಗೋರಿ ನಮ್ದು ಬಹುಶಃ ಹೇಳ್ರಿ ಏ ಗುಲಾಬಿಯಾ
ಅವ ಹಂಗ ಹೇಳುದಲ್ಲ ನಿನ್ನ ಕೈ ಕೊಟ್ರೆ ಹೇಳ್ತಾನ ಅವ ಬಹುಶಃ ಹೌದು ತಾಯಿ ನೀವು ಕೈ ಕೊಟ್ರೆ ನಾವು ನಿಮ್ಮ ಕೈ ಒಳಗಿನ ಭವಿಷ್ಯ ತಿಕ್ಕಿ ತಿಕ್ಕಿ ನೋಡಿ ಹೇಳ್ತೇವ ತಾಯಿ ಮುಖ ನೋಡಿ ಮುಖ ನೋಡಿ ಹೇಳಂಗಿಲ್ಲ ತಾಯಿ ನಾವು ಮುಖ ನೋಡಿ ಹೇಳಂಗಿಲ್ಲ ಹಂಗಂದ್ರೆ ತಗೋರಿ ಮಕ್ಕಳು ಬಾಂಡೆ ತಿಕ್ಕಿ ತಿಕ್ಕಿ ಕೈಯಲ್ಲಿ ರೇಖೆ ಕಾಣುತ್ತಿಲ್ಲ ಅದಕ್ಕೆ ನಾವು ತಿಕ್ಕಿ ತಿಕ್ಕಿ ಕೈಯಲ್ಲಿ ರೇಖೆ ನೋಡಿ ಹೇಳ್ತೀವಿ ತಾಯಿ ನಿನ್ನ ಬಹುಶಃ ಸರಿ ಅಲ್ಲಾದ್ರೆ ತಗೋರಿ ಹೇಳುತ್ತೆ ಗುಳು ಕಾಲ ಗುಳುಗುಳು ಮಾಡುತ್ತೆ ರವು ಕಾಲ ರಾಡಿ ಸಾಡಿ ಹೊಡೆದೈತಿ ರಾಮಗುಂಡೆ ಬಹುಶಃ ಹೇಳ್ತೀನಂತೇಳಿ ಏನೇನು ಹೇಳುತ್ತಲ್ಲ ಓಮರ ಸ್ವಾಮಿ ನಾವ್ ಹೇಳುದು ಹೀಗೆ ಕೇಳುದು ಹಾಗೆ ನಾವು ಹೆಣ್ಣು ಮಕ್ಕಳು ಬಹುಶಃ ಹೇಳುವಾಗ ಗಂಡ ಮಕ್ಕಳು ಕೇಳಬಾರ್ದು ಗಂಡ ಮಕ್ಕಳು ಕೇಳಿದಾಗ ಕೇಯಂಗ್ ಕೂತ ಎಲ್ಲ ಹರಿದೋಕ್ಕವ ಅಂತ ನೋಡು ನೀವು ಭವಿಷ್ಯ ಹೇಳ್ರಿ ಇನ್ನೊಂದ್ ಸ್ವಲ್ಪ ಮುಂದಕ್ ಬರ್ತೇವೆ ಇಲ್ರಿ ಕಾಲು ಕುಂಟಿ ಕುಂಟಿ ಹತ್ತು ದಿನ ತಪಾಸ್ ಮಾಡಿ ಮಾಡಿ ಹೊಟ್ಟೆ ಕುಳಿಲ್ಲ ಕಳ್ ಬತ್ತಾವ ತಾಯಿ ಮುಂದಕ್ ಪಾತಾಯಿ ನೋಡ್ತೀನಿ ಪಾಕಿಲ್ ಹೋಗ್ಯಾವ ಪಾಕಿಲ್ ಅಲ್ಕ ತಾಯಿ ತಪಾಸ್ ಮಾಡಿ ಮಾಡಿ ಹಳೆ ತುಂಬಿದ ಅಕ್ಕಿ ಹಂಗ ಮನಸ್ಸ ಓಡಾಡ್ತೈತಿ ತಾಯಿ ಲಗಾಗಿಲ್ಲ ಕುದುರೆ ಹಂಗ ತಕ್ಕ ತಕ್ಕ ಕುಣಿತೈತಿ ತಾಯಿ ನಿಮ್ದ ಚಕ್ಲೇಶ ಪುಕ್ಲೇಶ ಅನ್ನು ಹುಡುಗ ಇಬ್ಬರ ಒಳಗೆ ಇಬ್ಬರು ಮದ್ವೆ ಮಾಡ್ಕೋಬೇಕು ಅನ್ನೋ ಮನಸ್ಸಿನಾಗ ಗುದುಮುರ್ಗಿ ನಡೆದೈತಿ ತಾಯಿ ಇಬ್ಬರು ಒಳಗೆ ಒಬ್ಬರು ಮದ್ವೆ ಮಾಡ್ಕೋಬೇಕಂತ ಮನಸ್ಸಿನ ಲೆಕ್ಕಾಚಾರ ನಡೆದೈತಿ ತಾಯಿ ನಿಂದು ನಡೆದೈತಿ ಸ್ವಾಮಿ ಅದ ನಾವು ನಿತ್ಯ ನಮ್ದು ಶಿಷ್ಯ ಅದ ಯಾರಿಗ ಗೊತ್ತು ಒಂದೊಮ್ಮನೆ ತ್ರಾಸ್ ತಗೊಂಡ ಮಾಡಕತ್ತ ನೀವ್ ಹೇಳಿದ್ದು ಬರಬರ ಐತ್ರಿ ಹಂಗಂದ್ರ ನಾನು ಇಬ್ರೊಳಗೆ ಯಾರನ್ನ ಮದುವೆ ಆಗ್ಬೇಕು ಹೇಳ್ರಿ ನೋಡು ತಾಯಿ ಚಕ್ಲೇಸಿನ ಕಾಲಾಗ ಚಕ್ರ ಐತಿ ಕೈಯಾಗ ಕತ್ರ ಐತಿ ಮದುವೆ ಆದ ಮೂರ್ ತಿಂಗಳದ ಮಗನ ಐತಿ ಆದ ಬುಕ್ಲೇಶನ್ ಮದುವೆ ಆದ ಕಾಲ ಪದ್ಮ ಐತಿ ಕೈಯ ಕಂಕನ ಐತಿ ಅವನ್ ಮದುವೆ ಆದ್ರ ನನ್ ಬಾಳ ಬಂಗಾರ ಆಗುತ್ತ ತಾಯಿ ನೀವ್ ಹೇಳಿದ್ದು ಬಾಳ ಚಲೋ ಆತ್ರಿ ನಾ ಪುಕ್ಲೇಶನ್ ಮದ್ವೆ ಆದ್ರೆ ನಮ್ಮ ಬಾಳ ಬಂಗಾರ ಹಾಕಿತ್ತೇನ್ರಿ ಹೌದು ತಾಯಿ ಹೌದು ಏ ರಾಮಕುಂಡೆ ಬರೀ ಅಗಿದೆ ಹೇಳ್ತಿಲ್ಲ ಭವಿಷ್ಯ ಸ್ವಲ್ಪ ನನ್ನಟ್ ನೋಡಿ ಹೇಳಲ್ಲ ಹೇಳ್ತೇನೆ ಸ್ವಾಮಿ ನಿಮ್ಮಂತ ಗಂಡು ಮಕ್ಕಳು ಮಗ ನೋಡೇ ಹೇಳ್ತೇನೆ ಗಂಡು ಮಕ್ಕಳು ಭವಿಷ್ಯ ಹೆಣ್ಣು ಮಕ್ಕಳು ಕೇಳಬಾರ್ದು ತಾಯಿ ಕೇಳಿದ ಕೇ ಅಂತ ಹರಿದಿತ್ತಂತ ತಾಯಿ ಸ್ವಲ್ಪ ದೂರ ನಿಂತು ಕೈ ಕೊಡುವ ಒಂದ್ ಹುಡುಗಿ ಮ್ಯಾಗ ಮನಸ್ಸೈತಿ ಮುಂದ್ ಮದ್ವೆ ಮಾಡ್ಕೋಬೇಕಂತ ಮನಸ್ಸಿನ ಲೆಕ್ಕಾಚಾರ ನಡೆದೈತಿ ಆ ಹುಡುಗಿ ಈಗಾಗಲೇ ಆರ್ ಮಂದಿಗೆ ಹುಚ್ಚಿರ್ಸಲ್ಲ ಮೂರ್ ಮಂದಿಗೆ ಮುತ್ ಕೊಟ್ಟಾಳ ರಾಮಕೊಂಡಿ ನೀ ಹೇಳೋ ಮಾತ ಬರಬರಿ ಕೊಡಪ್ಪ ಗುಲಾಬಿ ಹಣ್ಣು ಹುಡುಗಿಗೆ ಮದ್ವೆ ಮಾಡ್ಕೋಬೇಕಂತ ಮನಸ್ಸಿನ ಲೆಕ್ಕಾಚಾರ ನಡೆದೈತಿ ಈಗಾಗಲೇ ಆಕಿ ಚಕ್ಲೇಶ ಪುಕ್ಲೇಶ ಅನ್ನು ಹುಡುಗ ಪ್ರೀತಿ ಮಾಡಿ ಹುಚ್ಚಿಡಿಸಿ ಇಬ್ಬರು ಒಳಗಪ್ಪನ ಮದ್ವೆ ಮಾಡ್ಕೋಬೇಕಂತ ಮನಸ್ಸಿನ ಲೆಕ್ಕಾಚಾರ ಐತೆ ಸ್ವಾಮಿ ಲೆಕ್ಕಾಚಾರ ಮದ್ವೆ ಮಾಡ್ಕೊಂಡ್ ಮೂರು ತಿಂಗಳದಾಗ ನಿನ್ನ ಲವ ಓಡ್ ಹೋಗ್ಕಳ ಸ್ವಾಮಿ ಓಡ್ ಹೋಗ್ಕಳ ಅಲ್ವಾ ರಾಮಕುಂಡೆ ನೀ ಹೇಳೋ ಮಾತೆಲ್ಲ ಕರೆ ಐತೆ ಅಂದಂಗ ನಿಮ್ ಊರ್ ಯಾವ್ದ ನಿನ್ ನೋಡಾಕ ಪುಕ್ಲೇಶನ್ ಗದಿನ ಕಾಣಕತ್ತಿಲ್ಲ ನೋಡು ಸ್ವಾಮಿ ನಾನು ಪುಕ್ಲೇಶನ್ ಅಲ್ಲ ಪುಕ್ಲೇಶ ಸ್ವಾಮಿನಾಗಿ ಏಳು ಮಂದಿ ಜಗತ್ತಿನಲ್ಲಿ ಒಬ್ಬನಾಗಿ ಏಳು ಮಂದಿ ಇರುತ್ತಾರೆ ನಾನು ಶ್ರೀ ಜೈ ಹನುಮಂತನ ಭಕ್ತ ಆಂಜನೇಯ ಪುತ್ರ ನಾನು ಹೋಗಿ ಬರ್ತೀನಿ ತಾಯಿ ದೊಡ್ಡ ನಮ್ಗೆ ಅಲ್ಲೋ ಮಗನ ನೀ ಮಗನ ನೀನಿ ಕಾಲಾಗ ತೆರೆದಾರ ಐತೆ ಅಂದ್ಮೇಲ ಪುಕ್ಲೇ ಮಗನ ನೀನಿ ಈಗ ಬೆಳಕ್ ಬಂದೈತಿ ಮತ್ ಚಕ್ರ ಕಳಿಸಿ ಬರಬರೈತಿ ಆರು ಮಂದಿಗೆ ತಲೆ ಕೆಡಿಸಿ ಮೂರು ಮಂದಿ ಮುದ್ದು ಕೊಟ್ಟಿನ ನಮ್ಮ ಮಗ ಏ ಕುರುಸಾಲ ಹಳೆ ಕುರುಸಾಲ ಗುಲಾಬಿ ಸ್ವಾಮಿ ಬಾಡಿ ಕುಂತ ಮಂದಿ ಎಲ್ಲ ನೋಡಿ ನೆದ ಬಿಟ್ರೆ ಸಾಲ್ಗ ಸೋಪನ್ ಕಟ್ಗೆ ಹಂಗತ್ಯಾ ನಾನು ಗುಲಾಬಿನ ಮದುವೆ ಆದ್ರ ಕಾಲ ಕತ್ರ ಐತಿ ಕೈಯಾಗ ಚಕ್ರ ಐತಿ ಮದ್ವೆ ಆದ್ರ ಮೂರ್ ತಿಂಗಳ ಮರಣ ಐತಿ ಆ ಮಗನ ಹೌದು ಗುಲಾಬಿ ಅವನ ಹಂಗ ಬರ್ಬೇಡ ಅವನ್ನ ಕೆಟ್ಟ ಕಳಸನ ಕೆಟ್ಟ
ಕೈ ಕೊಡ್ತಾಳ ನಾಳೆ ಮುತ್ ಕೊಡ್ತಾಳ ಹೋಗ್ತೀನ ತಾಯಿ ಹಂಗ ಹೌದ ಬರ್ಲಿ ಹಂಗ ಹೋಗ್ಯ ದೋಸ್ತ ನಮ್ಮಿಬ್ರು ಮದಿ ಮಾಡಿ ಆಯರಾಕೆ ಹೋಗ್ಬೇಕು ನೀನು ಹೋಗೋ ನಿಮ್ಮ ಅವನು ಹೋಗ ನಾನು ಹೊಟ್ಟೆಗೆ ಆಕಾರ ಕಲಿಸ್ತೀಯ ಹೋಗತ್ತಾಗ ಪ್ರೀತಿ ಮಾಡಿ ನಿನ್ನ ಸಲುವಾಗಿ ನನ್ನ ನನ್ನ ರೊಕ್ಕ ಎಲ್ಲ ನೀನ್ ಹೆಣಕ್ ಬಡಿದಲ್ಲ ನನ್ ಗುಲಾಬಿ ಹೆಣಕತ್ತಿ ನನ್ನ ಗಂಟು ಖಾಲಿ ಮಾಡಿ ನನ್ನ ಪಂಟ್ ಬಡದು ಆಂಟಿಯಲ್ಲ ನನ್ನ ಗುಲಾಬಿ ನಿನ್ಯಾವ ಪಾಡ್ಕೊಂಡ ನಮ್ಮ ಗಂಟು ಖಾಲಿ ಮಾಡ್ಕೊಂಡು ಲೇ ಉಸುಬರಿಗೆ ಉತ್ಕೊಳ ಮಗಳ ನೀ ಯಾಕೆ ನಮ್ಮ ನನ್ಗ ಕೈ ಕೊಟ್ಟಿ ಅವ್ ಮೂತ್ ಕೊಡಕತ್ತಿ ಹೋಗ್ತೇನಪ್ಪ ಹೋಗ್ತೇನೆ ಚಕ್ಲ ಅಂತಿಂತ ಹೊಡೆದಲ್ಲ ಅಪ್ಪ ಈಕಿ ಗುಲಾಬಿ ಚಾನ್ಸ ಹೋದ ವರ್ಷ ಮಾಡಿದ್ನಪ್ಪ ಈಕಿ ಮ್ಯಾಗ ಮನಸ್ಸ ನಿಮಗೆ ಸಮಯ ಹೋಗೋ ನಿಮ್ಮ ಹೋಗೋ ಇಪ್ಪತ್ತು ರೂಪಾಯಿ ಇತ್ತಲ್ಲ ಸಂಜೆ ಕೋಸಿ ಹಾಕ್ಬಿಡಕತ್ತಿ ನಿನ್ನ ಮಗಳ ಮದುವೆ ಮಾಡ್ಕೊಳ್ಳಂತ ಹಂಗ ಜೋಕ್ ಮನೆ ನಿನ್ನ ಮಗಳ ಮದುವೆ ಮಾಡ್ಕೊಳ್ಳಿ
ನನ್ನ ಮಗಳ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರ ಕಟ್ಟೆ ಕುಜಿತನಪ್ಪ ಅಕ್ಕಿ ಕಾಳ ಮತ್ ವರದಕ್ಷಿಣೆ ಕೇಳ್ಬೇಡಪ್ಪ ಅಳ್ಳದವ್ರ. ಏ ಮಾರ, ನಿಮ್ ಮಗಳ ಮದುವೆ ಮಾಡ್ಕೊಳ ಅಂತೇಳಿ ಹಂಗ ಜೋಕ್ ಮಾಡಿನ ಮಾವ? ವರದಕ್ಷಿಣೆ ಯಾರಿ ಬೇಕು ಮಾವ? ಬಂಗಾರದ ಅಂತ ನಿನ್ನ ಮಗಳ ನನ್ನ ಬಾಜುಕ ಐತೆ ಅಂದ್ಮೇಲ ವರದಕ್ಷಿಣೆ ಯಾರಿ ಬೇಕ? ನಡ್ರಿ, ಯಾವ್ದಾರ ದೇವ್ರ ಬಿಡ ಅಕ್ಕಿ ಕಾಳ ಹೋಗೋದ ಕೈ ಬಿಡ್ತೀನಿ. ನಡ್ರಿ ನಿಮ್ಮ ಅವರ ಮನೆಗೆ ನಡ್ರಿ. ನಮಸ್ಕಾರ ನಮಸ್ಕಾರ. ಹಂಗದ ಮುಟ್ಟೆ ಮಾಡ್ಬೇಕು ಅವ್ರಿಗೆ. ನಮಸ್ಕಾರ ಮಾಡಿ ಅವಿನಾಶ್ ಬರ್ಲಿ. ನೀವೇನ್ ಮಾಡ್ತೀರಿ? ಬರ್ಸ್ತ ಎರಡು ಅವಳಿ ಜೋಳಿ ಆಗ್ಲಿ ಅಂತಾರ. ಏನಾಗ್ಬೇಕಂತ ಮಾಡ್ರಿ? ನಾವು ನಾವ್ರಿ ಹೇಳಿದ್ನಲ್ರಿ ಬರೋಬ್ಬರಿ. ಏನಾಗಿಲ್ಲ
ಮಗನೇ ಸಿಗಲಿಲ್ಲ. ಯಾಕಮ್ಮ ಈ ಬಡ ಇಷ್ಟೊಂದು ಕಷ್ಟ ಕೊಡ್ತಾ ಇದೀಯ? ಸಮಾಧಾನ ಮಾಡಿಕೋ ಜ್ಯೋತಿ, ಸಮಾಧಾನ ಮಾಡಿಕೋ ಜ್ಯೋತಿ. ಮನೆಯಲ್ಲಿ ದವಸ ಧಾನ್ಯ ಎಲ್ಲ ತೀರಿ ಹೋಯ್ತು, ಈಗ ಏನು ಮಾಡಬೇಕೆಂದು ತಿಳಿಯದಾಗಿದೆ ಜ್ಯೋತಿ. ಸ್ವಾಮಿ, ಇವತ್ತಿನ ಗಂಜಿಗೂ ಗತಿ ಇಲ್ಲ ನಮ್ಗೆ. ಅಂತಂದ್ರಲ್ಲಿ ಮುಂದಿನ ಡೆಲಿವರಿ ಖರ್ಚಿಗೆ ಅದು ಹೇಗ್ ಮಾಡ್ತಿದ್ದೀರಿ ಜ್ಯೋತಿ? ನಮ್ಮ ಹಣವನ್ನು ಯಾರಿಗಾದರೂ ಎಡವಿಟ್ಟು ನಿನ್ನನ್ನು ಆಸ್ಪತ್ರೆ ತೋರಿಸುತ್ತೇನೆ ಜ್ಯೋತಿ. ನಮ್ಮ ಹೊಲವನ್ನು ಅಡ ಇಡಲಿಕ್ಕೆ ಇದೇನು ನಿನ್ನ ಸ್ವಂತ ಆಸ್ತಿವಲ್ಲ, ಇದರಲ್ಲಿ ನನಗೂ ಅರ್ಧ ಪಾಲು ಬರುತ್ತದೆ. ಇದೇನಪ್ಪ ಈ ರೀತಿ ಮಾತನಾಡುತ್ತಿರುವೆ? ಏನಾಗಿದೆ ನಿನಗೆ? ನಮ್ಮ ಹೊಲದಲ್ಲೂ ನಿನಗೂ ಪಾಲಿದೆ ಅಂತ ಗೊತ್ತು ನನಗೆ ಸಹೋದರ. ನೀನು ನನ್ನ ಮೈದನೆ, ನನ್ನ ಮೈದ ಮೈದ ಎಂತ ಮಾತೆ? ಹುಚ್ಚು ಹಿಡಿದಿದೆ ನನಗೆ, ಹುಚ್ಚು ಹಿಡಿದಿದೆ. ಹೆಚ್ಚಿಗೆ ನಿಮ್ಮ ಮಾತಿನ ಅವಕಾಶ ನನಗೆ ಬೇಕಾಗಿಲ್ಲ. ನನ್ನ ಆಸ್ತಿ ನನಗೆ ಬರಬೇಕಂದ್ರೆ ಬರಬೇಕು. ತಮ್ಮ, ನಾನು ಕಟ್ಟಿದ ಕನಸು ನನ್ನ ಸಾಗುತ್ತದೆ ಎಂದು ನಾನು ತಿಳಿದುಕೊಂಡರೆ ನನ್ನ ಕನಸಿನ ಗೋಪುರವೇ ಕುಪ್ಪಳಸಿ ನೆಲಕ್ಕೆ ಉರಿಯುವುದು. ಇಡೀ ಊರಿಗೆ ಮಾನವಂತರ ಮನೆತನ ಅಂದರೆ ಅದು ನಮ್ಮದು ಅಂತ ಅಂತ ಮನೆತನ ಒಡಕು. ಆದರೆ ಈ ಊರಿನ ಜನರು ಬೆಟ್ಟು ಮಾಡಿ ತೋರಿಸಿ ಕೇಕೆ ಆಗಿ ನಂಬುತ್ತಾರೆ. ತಮ್ಮ ಬೇಡ, ತಮ್ಮ ಬೇಡ, ನಾವೆಲ್ಲರೂ ಕೂಡಿ ಬಾಳೋಣ. ನಂತರ ನಿನ್ನ ಮದುವೆ ಮಾಡಿ ನಿನಗೆ ನಾನೇ ಸಾಲು ಕೊಡುತ್ತೇನೆ. ನಿನ್ನ ಮಾತು ನನಗೆ ಕೇಳುವಂತ ಆಳ್ಮೆ ಇಲ್ಲ. ನೀ ಇದರಲ್ಲಿ ನನ್ನ ಆಸ್ತಿ ನನಗೆ ಬೇಕೇ ಅಂದ್ರೆ ಬೇಕೇ ಬೇಕು. ನಾವು ಒಗ್ಗಟ್ಟಿನಿಂದ ಬಾಳಿದರೆ ನಮ್ಮ ಮನೆ ಮೈಸೂರಿನ ಅರಮನೆ ಆಗುವುದು ಆಗುತ್ತದೆ ಎಂದು ಅಂದು ಹೇಳಿದ ಮಾತು ಮರೆತು ಬಿಟ್ಟಿಯ ಅಣ್ಣ? ಬೇಡಗಿರುವುದೆಲ್ಲ ಹಾಲೆಂದು ನಂಬಿ ನಂಬಿ ನಡೆದರೆ ಅದು ಈಗ ಸುಣ್ಣದ ನೀರಾಗಿ ಬಿಟ್ಟಿದೆ. ಇಲ್ಲಿವರೆಗೆ ನೀವು ಮಾಡಿದ ಮೋಸನೇ ಸಾಕು. ನನ್ನ ಆಸ್ತಿ ನನಗೆ ಬೇಕಂದ್ರೆ ಬೇಕೇ ಬೇಕು. ನಾನು ಯಾವತ್ತು ಮಾಡಿದ ತಮ್ಮ ಮೋಸ? ಇದು ದೇವರ ಆದೇ ಸತ್ಯ. ಬೆಂಕಿ ಅಂದು ನಮ್ಮ ಹೊಲಕ್ಕೆ ಬೆಂಕಿ ಬಿದ್ದಿದೆ ಎಂದು ಸುಳ್ಳು ಹೇಳಿ ಕಳ್ಳರು ಹೋಯ್ದ್ರಂತೆ ದ್ರವ್ಯ ಧಾನ್ಯವನ್ನು ಹೋದು ಹಣ ಕೂಡಿಟ್ಟ ಕಳ್ಳರು ಹೋದೆಂದು ಪಾಪಿ ನೀನು ನನ್ನ ನೌಕರಿಗಾಗಿ ಕೂಡಿಟ್ಟ ಹಣವನ್ನು ಕಳ್ಳರು ಹೋದವರೆಂದು ನಂಬಿ ಸುಳ್ಳು ಹೇಳಿ ನನ್ನನ್ನು ನಂಬಿಸಿ ಕೆಟ್ಟ ಸುಮ್ಮನೆ ನನ್ನ ಆಸ್ತಿಯನ್ನು ನನಗೆ ಕೊಟ್ಟು ಬಿಡು. ಇಲ್ಲ ಸತ್ತು ಹೋಗುತ್ತೇನೆ. ತಮ್ಮ ತಮ್ಮ, ಮೋಸ ವಂಚನೆ ಯಾವತ್ತು ಮಾಡಿಲ್ಲ ತಮ್ಮ, ಮಾಡಿಲ್ಲ. ನೀನು ವಿಷಯ ತೆಗೆದುಕೊಂಡು ಸಾಯುವುದು ಬೇಡ. ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ನನ್ನ ಆಸ್ತಿಯನ್ನೆಲ್ಲ ನೀನು ಓಪನ್ ಇಟ್ಟುಕೋ. ನಾವೆಲ್ಲಿಯಾದರೂ ದೂರ ಹೋಗಿ ಜೀವನ ನಡೆಸುತ್ತೇವೆ. ಎಂತ ಕಷ್ಟ ಕಾರ್ಪಣ್ಯಗಳು ಬಂದರು ನಮ್ಮ ಹಿರಿಯರು ಗಳಿಸಿದ ಆಸ್ತಿಯನ್ನು ಮಾರಬೇಡ. ನನ್ನ ಆನೆಯಾಗಿದೆ. ಆಯ್ತು, ಇನ್ನು ನಾನು ಇನ್ನು ಬರುತ್ತೇನೆ.
ಆದ್ರೆ ಎಲ್ಲಿ ಹೋಗೋದ್ರಿ? ಕೈ ಚಾಚೆ ಬೇಡಿ ತಿಂತವರಲ್ಲ ಅಂತದ್ರಲ್ಲಿ ಈಗ ಮುಂದೆ ಏನ್ ಮಾಡ್ತೀರ ಸ್ವಾಮಿ? ಜ್ಯೋತಿ, ನನ್ನ ತನ್ನ ಸುಖವಾಗಿರಬೇಕಾದರೆ ನಾವು ಈ ಮನೆ ಬಿಟ್ಟು ಎಲ್ಲಿಗಾದರೂ? ನೀನು ನಿನ್ನೆಯಿಂದ ಊಟನೇ ಮಾಡಿಲ್ಲ. ನಾನು ಎಲ್ಲಿಯಾದರೂ ಹೋಗಿ ಕೆಲಸ ಮಾಡಿಕೊಂಡು ನಿನಗೆ ಊಟ ತರುತ್ತೇನೆ. ಜ್ಯೋತಿ ಸ್ವಾಮಿ, ಬೇಡರಿ ಎಂದು ನೀವು ಮತ್ತೊಬ್ಬರತ್ರ ಹೋಗಿ ಕೈ ಹೊಟ್ಟೆ ಬೇಡವರಿಲ್ಲ ನೋಡಿ. ನಾನು ನಿಮ್ ಜೊತೆ ಬರ್ತೀನಿ, ನನ್ನ ಕರ್ಕೊಂಡೋಗಿ. ಬೇಡ ಜ್ಯೋತಿ, ಬೇಡ. ನೀನು ತುಂಬಿದ ಗರ್ಭಿಣಿ ಎಂದು ನಿನ್ನನ್ನು ಹೇಗೆ ಕೆಲಸಕ್ಕೆ ಕರೆದುಕೊಂಡು ಹೋಗಲಿ ಜ್ಯೋತಿ? ನಾನೊಬ್ಬನೇ ಕೆಲಸಕ್ಕೆ ಹೋಗಿ ಬರುತ್ತೇನೆ. ಹೇಗೆ ನಾವು ಬದುಕೋದು ನೋಡಿ? ಒಡಮುಟ್ಟಿದವರಂತೂ ಕೈ ಬಿಟ್ಟೋದ್ರು. ಜನಗಳನ್ನೇ ನಾವು ನಂಬಿ ಬದುಕ್ಬೇಕು ನೋಡಿ. ಅವ್ರ ಕೈ ಬಿಟ್ಟದೆ ಅಂತ ಈ ಜನ ನಮ್ಮನ್ನು ಕೈ ಬಿಡಲ್ಲ ರೀ, ನಮ್ಮ ಕೈ ಹಿಡಿದು ಕಾಪಾಡ್ತಾರೆ. ಅವ್ರ ಹತ್ರ ನಾನು ಭಿಕ್ಷೆ ಬೇಡ ಆದ್ರೂ ನಮ್ಮ ಜೀವನವನ್ನು ಬದುಕಿದ್ದಾರೆ. ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಭಿಕ್ಷಾ
ಎಲ್ಲರೂ ಸಂತೋಷದಿಂದ ಡ್ರಿಂಕ್ಸ್ ಮಾಡುತ್ತಾ ಕೂತಿದ್ದೀರಲ್ಲ ವೆಲ್ಕಮ್ ಸಾಗರ ವೆಲ್ಕಮ್ ಬಾ ಡ್ರಿಂಕ್ಸ್ ಮಾಡೋಣ ಹೇಳ ಸಾಗರ ನನಗೆ ಅದು ಅಭ್ಯಾಸ ಇಲ್ಲ ಅಭ್ಯಾಸ ಇಲ್ಲ ಅಂದ್ರೆ ಹೆಂಗೋ ಸಾಗರ ಅಭ್ಯಾಸ ಮಾಡ್ಕೋಬೇಕು ಬೀರ್ ಹಟ್ಟಿ ಒಳಗ್ ಹೋತಂದ್ರ ಆಯ್ತು ಮಲೆಸಿ ನಿನ್ ಇಷ್ಟದಂತೆ ಆಗಲಿ ಹಲೋ ತಂಗಿ ನಮ್ಮ ಮನ್ಯಾಗ ನಮ್ ಸಹಕಾರ ಮನ್ಯಾಗ ಡ್ಯಾನ್ಸ್ ಪ್ರೋಗ್ರಾಮ್ ಇಟ್ಕೊಂಡಾರ ಸಾಟ್ನ ಬಾರವ ಪಾಟ್ನ ಡ್ಯಾನ್ಸ್ ಮಾಡೋದಕ್ಕಂತ ಆಸ್ತಿ ಪತ್ರ ತಂದಿದ್ದೇನೆ ತೆಗೆದುಕೊಳ್ಳಿ ಸೌಕರ್ಯ ತೆಗೆದುಕೊಳ್ಳಿ ಇನ್ನ ಮೇಲೆ ಶುರು ಆಗಲಿ ನಮ್ಮ ಮದುವೆ ಸಮಾರಂಭ ಸಮಾರಂಭ ಅಧಿಕಾರಿ ನಿನ್ನನ್ನು ಸಿಂಹಾಸನ ಮೇಲೆ ಕೂಡಿಸಿ ನನ್ನ ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡಲು ನೀನು ಹುಚ್ಚಿಡಿದಂತ ತಿಳಿದುಕೊಂಡಿರೋ ಬಂಡ ಬಂಡಿಯ ಮಗನೆ ಅಣ್ಣನನ್ನು ಮನೆ ಬಿಟ್ಟು ಹೊರಗೆ ಹಾಕಿಸಿ ಆಸ್ತಿ ಪತ್ರ ತಂದು ಕೊಟ್ಟರೆ ಮದುವೆ ಮಾಡುತ್ತೇನೆಂದರೆ ಹೇಳುವ ಮಾತು ಸ್ವತ್ತ ವೇಳೆ ಸುಳ್ಳು ಮಾತು ಸೂರ್ಯ ಅಲ್ಲೇಸಿ ಕಟ್ಟೆ ಹಾಕ್ರೋ ಏನನ್ನು ನಿನ್ನ ಕೆಟ್ಟ ದೇಹವನ್ನು ಸುಟ್ಟು ತುಂಡು ತುಂಡಾಗಿ ಕತ್ತರಿಸಬೇಕಾಗುತ್ತದೆ ಎತ್ತ ನನ್ನನ್ನು ಲೇಪದ ಕುರಿ ನನ್ನ ಮಾವನನ್ನು ಕತ್ತರಿಸಿದ ಅವನೇನು ಕುರುಬರಿ ಎಂದು ತಿಳಿದಿರುವೆಯ ಅವನನ್ನು ನೀನು ಕತ್ತರಿಸಲು ಬಂದರೆ ನಿನ್ನನ್ನು ನಾನು ಕತ್ತರಿಸಬೇಕಾಗುತ್ತದೆ ಎಚ್ಚರದಿಂದ ಮಾತನಾಡು ನನಗೆ ಎತ್ತರ ಹೇಳುವ ಮೊದಲು ಕಟ್ಟಿದ ನನ್ನ ಅಗ್ಗವನ್ನು ಬಿಚ್ಚಿ ನೋಡು ನೀನು ತಾಯ ಗರ್ಭದಲ್ಲಿ ಅಡಗಿದರೂ ಸರಿ ಯಮನ ಲೋಕಕ್ಕೆ ಕಳಿಸಬೇಕಾಗುತ್ತದೆ ಯತ್
ಅರವತ್ತು ಹಳ್ಳಿಗೆ ಅರಸನಾಗಿರುವ ನನ್ನ ಮಾವನಿಗೆ ಅಸಭ್ಯವಾಗಿ ಮಾತನಾಡಿರುವ ಯಾ ಪಡ್ಕೊಂಡಿ ಮಗನೇ ಮೈ ಚರ್ಮ ಸುಳಿಯುವಂತೆ ಆಡಿಸಿದ ತಾವ ಮಗನೇ ನಡೆಯೋದು ಬೇಟ ಚಾಟದಲ್ಲಿ ಅಂತ ಶ್ರೀಮಂತರ ಹೆಣ್ಣು ಮಕ್ಕಳ ಕೇಳಿದ್ರೆ ಹಂಗ ಬಿಡ್ತಾರ ಅಂತ ಹೇಳೋಣ ಆತಮ್ಮ ಯಾತ್ ನಿಂತ ಎದಿ ಬಂದಾರೋ ಹುಷಾರ ಬಾಯ್ ಮುಚ್ಚೋ ಕತ್ತೆ ನಡ ಹೇಳಿ ಅಂತ ನನ್ನನ್ನು ಕಟ್ಟಿ ಹಾಕಿ ಕಟ್ಟಿ ಹಾಕಿ ಹೊಡ್ತಿರೋಣ ನೀವೇನ ಕಾಣ್ತಿರೋಣ ಸಂಡರ್ ಅಂತ ತಿಳಿತೇನೆ ನಮಗೆ ಸೆಂಡರ್ ಎಂದು ಬೊಗಳಿದರೆ ನಾನು ಗಂಡವೇ ಗಂಡಸರಂತೆ ಕೊಂಡು ಆರಿಸಬೇಕಾಗುತ್ತದೆ ನಿನಗೆ ನನ್ನ ಮನೆಯಲ್ಲಿ ಶುಭ ಕಾರ್ಯ ನಡೆಯುವುದಕ್ಕಿಂತ ಮುಂಚೆ ನಿನ್ನ ಸ್ಮಶಾನದ ಜಾತ್ರೆ ನಡೆಯಬಾರದೆಂದು ಸುಮ್ಮನೆ ಬಿಟ್ಟಿದ್ದೇನೆ ಗಂಡವೇ ಗಂಡಸಾದರೆ ಗುಂಡು ಆರಿಸಲು ಬಂದರೆ ನಿನ್ನ ಎದೆ ಗುಂಡಿಗೆ ಸಿಳಿ ಬಿಸಿ ರಕ್ತ ಕುಡಿಬೇಕಾಗುತ್ತದೆ ಜೋಕೆ ಲೇಬಡ ಕುಂಡಿ ನಿನಗೊಂದು ಗತಿ ಕಾಣಿಸಲೇಬೇಕು ಸೂರ್ಯ ಹಾಕೋ ಅವನಿಗೆ ಚಾಟಿ ಹೇಳ್ತು ನಮ್ಮ ಅರಮನೆಗೆ ಕಾಲಿಟ್ಟು ನಮಗೆ ಸಿಕ್ಕಂತೆ ಮಾತನಾಡಿಯೋ ಹಲಕ ನನ್ನ ಮಗನಿ ನಿನ್ನ ಮೈ ಚರ್ಮ ಸುಳಿಯುವಂತೆ ಬಾರಿಸುವೆ ನನ್ನ ಚಾಟಿಯಿಂದ ತಾಳು ಮಗನಿ ಇನ್ನೊಂದು ಹೇಟು ಹೊಡಿದರೆ ನಿನ್ನ ಪರಿಣಾಮ ನೆಟ್ಟಿಗಿರೋದಿಲ್ಲ ಡ್ಯಾಡಿ ನೀನು ಮಾಡ್ತಾ ಇರೋದು ಏನು ನಾನು ಸಾಗರ್ ಪ್ರೇಮದ ಸಾಗರದಲ್ಲಿ ಕೇಳುವಾಗ ಮೋಜುಗಾರನಂತೆ ಬಂದು ನಮ್ಮಿಬ್ಬರ ಮದುವೆ ಮಾಡ್ತೀನಿ ಅಂತ ಹೇಳಿದ್ಯಲ್ಲ ಇವಾಗ ಏನ್ ಮಾಡ್ತಾ ಇದೀಯ ಸುಳ್ಳು ಸಂಚನ ಸುಳ್ಳು ಕಳ್ಳರಂತೆ ಪ್ರೇಮ ಸಾಗರದಲ್ಲಿ ಈಜಲಿಕ್ಕೆ ನಾನು ಬಿಡುತ್ತೇನೆ ಸಾಧ್ಯವಿಲ್ಲ ಸಂಚನ ಅದೆಂದಿಗೂ ಸಾಧ್ಯವಿಲ್ಲ ಇನ್ನು ನಾಲ್ಕೇ ದಿನದಲ್ಲಿ ಮದುವೆ ಅದು ಈ ತಿರುಕನ ಜೊತೆ ಅಲ್ಲ ನನ್ನ ಅಳಿಯ ಜೈರಾಜನ ಜೊತೆ ಏ ಸೂರ್ಯ ಕಟ್ಟಿ ಹಾಕೋ ಇವಳನು ಜಯರಾಜ ನೀನು ಬಾಂಬೆಗೆ ಹೋಗಿ ನಿನ್ನ ಬಿಸ್ನೆಸ್ ಮುಗಿಸ್ಕೊಂಡು ಬೇಗ ಬಾ ನಾನು ಬೆಂಗಳೂರಿಗೆ ಹೋಗಿ ಸಂಚನಾಳ ವೆಡ್ಡಿಂಗ್ ಕಾರ್ಡ್ ಪ್ರಿಂಟ್ ಮಾಡಿಸ್ಕೊಂಡು ಬರ್ತೀನಿ ಓಕೆ ಮಾವಾ ಓಕೆ ಹಲೋ ಸುಲ್ತಾನ್ ಬರೋ ಕ್ಯಾ ಆಯ್ತು ಆಯ್ತು ಈಗಲೇ ಸೈ ಹಾಕಿಸ್ಕೊಂಡು ಬರ್ತೀನಿ ಮಾವಾ ನಿನಗೊಂದು ಸಂತೋಷದ ಸುದ್ದಿ ಏನದು ಜಯರಾಜ್ ನನ್ನ ದೋಸ್ತ ಬಾಂಬೆಯಲ್ಲಿ ನಿನಗೊಂದು ಬಿಲ್ಡಿಂಗ್ ಖರೀದಿ ಮಾಡಿಕೊಂಡಿದ್ದಾನೆ ಅದಕ್ಕೆ ನೀನು ಈ ಪತ್ರಕ್ಕೆ ಸಹಿ ಹಾಕಬೇಕು ಅದಕ್ಕೆ ಸಂತೋಷ ಪಡುತ್ತೀರ ಜಯರಾಜ ಕೊಡುವ ಕಾಗದ ಪುತ್ರ ಶೆಟ್ಟಿ ಬೆಂತಮಲೆ ನೀನು ಬಾಂಬೆಗೆ ಹೋದ ನಂತರ ಫೋನ್ ಮಾಡು ಆಯ್ತು ಮಾವ ನಾನಿನ್ನು ಬರುತ್ತೇನೆ ಲೇ ಸಾಗರ ಅಂದು ರಾಮಾಯಣದಲ್ಲಿ ರಾಮ ಲಕ್ಷ್ಮಣರಿಗೆ ಬಂದಿತ್ತು ವನವಾಸ ಎಂದು ಈ ಕಲಿಯುಗದಲ್ಲಿ ನಿಮ್ಮಿಬ್ಬರಿಗೆ ಬಂದಿದೆ ಬರೀ ಉಪವಾಸ ನೀನೇಕಿಲ್ಲಿಗೆ ಬಂದೆ ಏನುಚ್ಚ ನನ್ನ ಅಯ್ಯನನ್ನು ಕಾಪಾಡೋದಕ್ಕಾಗಿ ಲೇತನ್ ರಾಜ್ ಬಡ
ಬಡವರ ಬೆವರಿಂದ ಮೈ ತೊಳೆಕೊ ನಿನ್ನಂತ ಸಿಲ್ಪಕ್ಕಿನ ಸಿರಿಮಂತರನ್ನು ಮೆಟ್ಟಿಸಲು ಬಂದ ಅವಿನಾಶಿ ವೀರ ಗಂಡುಗಳೇ ಎಂದು ಮುಂದೆ ಬಂದರೆ ಗುಂಡು ಹಾರಿಸುವ ನಿನ್ನ ಎದೆಗೆ ಗುಂಡಿದ್ರೆ ತಾನೇ ನೀನು ಹಾರ್ಸೋಕೆ ಸಂಜನ ನನ್ನ ಮೇಲೆ ಏಕೆ ದ್ವೇಷ ನನ್ನ ಹಾಗೂ ಸಾಗರರ ಪ್ರೀತಿ ತಿರಸ್ಕಾರ ಮಾಡಿದ್ದಕ್ಕೋಸ್ಕರ ದರ್ಬಾರ ದರ್ಪದಲ್ಲಿ ಮೇರೆ ನಿನ್ನಂತ ಕೆಟ್ಟ ಸುಳಂಗ ಬದುಕೋ ಬಾರ್ತಾನ್ ರಾಜ್ ಈ ಭೂಮಿಯ ಮೇಲೆ ಅವಿನಾಶ್ ಬಿಟ್ಟು ಬಿಡು ನನ್ನನ್ನು ಬಿಟ್ಟು ಬಿಡುತ್ತೇನೆ ಆದರೆ ಒಡಹುಟ್ಟಿ ತಮ್ಮ ಹಾಗೂ ನನ್ನ ಮಾವನ ಮಗ ಮಂಜುವಿಯಲ್ಲಿ ನೋಡ್ತಮ್ಮ ಅವಿನಾಶ ನಿಮ್ ಮಾವನ ಮಗ ಮಂಜುನ ಕಣ್ಣ ಕಳೆದ ಬಾಂಬೆದ ಭಿಕ್ಷೆ ಬಿಡಕಚ್ಚಾರು ಈ ದಣ ಪಿಸಾಚಿ ದಂಡರಾಜರ ಅಯ್ಯೋ ದೇವರೇ ನಮ್ಮ ಮಗನ ಕಣ್ಣು ಕಳೆದುಕೊಂಡಿದೆಯಾ ಅವಿನಾಶ್ ಇವನೇ ನಿನ್ನ ಒಡ ಹುಟ್ಟಿದ ತಮ್ಮ ಸೂರ್ಯ ಅಣ್ಣ ನನ್ನಿಂದಲೇ ಕೆಟ್ಟ ಕಾರ್ಯ ಸಾಧಿಸಿಕೊಂಡ ಇದ್ದನ್ ರಾಜ್ ಕ್ಷಮಿಸಿಬಿಡು ಅಣ್ಣ ಕ್ಷಮಿಸಿಬಿಡು ನಿನ್ನ ಪ್ರಾಣವನ್ನು ನನ್ನ ಕೈಯಲ್ಲಿದೆ ನನ್ನನ್ನೇನು ಮಾಡಬೇಡ ಸಾಗರ ಬಿಟ್ಟು ಬಿಡು ನಿನಗೆ ಬೇಕಾದ್ರೆ ನನ್ನ ಮಗನನ್ನು ಕೊಟ್ಟು ಮದುವೆ ಮಾಡಿಕೊಡ್ತೇನೆ ಬಿಟ್ಟು ಬಿಡು ಸಾಗರ ಬಿಟ್ಟು ಬಿಡು ಬಿಟ್ಟು ಬಿಡಬೇಕು ಕೆಟ್ಟ ಕೊಲ್ಲಿ ಮೊದಲು ನನ್ನ ಆಸ್ತಿ ಪತ್ರಕ್ಕೆ ಸಹಿ ನಿನ್ನ ದ್ರೋಹಿನ ಬಿಟ್ಟು ಬಿಡಬೇಕೇನು ಸುಟ್ಟು ಹಾಕು ನನ್ನ ಪಿಸ್ತೂಲಿನಿಂದ ನೆನಪಿಸ್ಕೋ ನಿನ್ನ ಮನೆ ದೇವರನ್ನು ನಮ್ಮ ಮಗುವಿನ ಕಣ್ಣು ತೆಗೆದು ಸೇಡಿಗಾಗಿ ನಿನ್ನ ಪ್ರಾಣ ಕಳಿಸುವೆ ಎಂಬ ಜರುಗುತ್ತದೆ ಸೇಡಿಗಾಗಿ ಸಿಡಿಕೆಟ್ಟ ಹುಲಿಗಳು ನಾವು ಏತನ್ರಾಜ್ ಸಜ್ಜನಾ ನೀನು ನನ್ನ ತಂಗಿ ಎಂದು ತಿಳಿದ್ರಿ ಮಲ್ಲೇಶಿ ಇವರನ್ನು ಕರೆದುಕೊಂಡು ಹೋಗಿ ಶಿವಾನಂದ ಮಲ್ಲೇರಿ ಎಂಬ ಅಷ್ಟ ಮಾಡ್ತೇ ಅಣ್ಣ ಈ ಗೌಡನ ಅರಮನೆ ಇದ್ದ ಹಣವನ್ನು ಎತ್ತಿ ಹಾಕಿಕೊಂಡು ಬರುತ್ತೇನೆ ಹಿಂದೆ ಮಾಡಿದ ತಪ್ಪನ್ನು ಕ್ಷಮಿಸಿಬಿಡು ಸಂಜನ ನೀನು ನನ್ನ ತಂಗಿ ಎಂದು ತಿಳಿದ್ರಿ ಮಲ್ಲೇಶಿ ಇವರನ್ನು ಕರೆದುಕೊಂಡು ಹೋಗಿ ಶಿವಾನಂದನ ಮಲೆಯಲ್ಲಿ ಇರು ಆಯ್ತ್ರಿ ಅಪ್ಪ ಕರ್ಕೊಂಡು ಹೋಗಿ ಸೂರ್ಯ ಸೂರ್ಯ ಇನ್ನೊಂದು ಬೇಟೆ ತಪ್ಪಿಸಿಕೊಂಡಿದೆ ಅದು ಎಲ್ಲಿದೆ ಅನ್ನೋದು ಗೊತ್ತಿದೆಯಾ ಆ ಬೇಟೆ ಎಲ್ಲಿ ಹೋಗಿದ್ರು ಸಾಗರ್ ಚೆನ್ನಾಗಿ ಗೊತ್ತು
ಲೇದಂಡ್ರಾಜ್ ನಾನು ಬೀಸಿದ ಬಲೆಯಲ್ಲಿ ನೀನು ಬಿದ್ದು ಸಾಯಲೇಬೇಕು. ದಂಡ್ರಾಜ್ ನಿನ್ನ ಹೆಸರಿಗೆ ಬಿಲ್ಡಿಂಗ್ ಮಾಡುತ್ತೇನೆ ಎಂದು ಸುಳ್ಳು ಹೇಳಿ ಸುಳ್ಳು ಹೇಳಿ ಸರಿ ಮಾಡಿಸಿಕೊಂಡಿದ್ದು ಹೇಗೆ ಹೇಗೆ ಗೊತ್ತಾ? ನಿನ್ನ ಸರ್ವಾಸ್ತಿ ಹತ್ಯೆ ಹಾಕುವುದಕ್ಕಾಗಿ. ಲೇ ದಂಡ್ರಾಜ್ ಸಮಯ ಸಾಧಿಸಿ ನಿನ್ನ ಸರ್ವಾಸ್ತಿ ಹತ್ಯೆ ಹಾಕಿ ಸಮಯ ಸಾಧಿಸಿ ನಿನ್ನ ಆಸ್ತಿಯನ್ನು ಎತ್ತಿ ಹಾಕದಿದ್ದರೆ ನನ್ನ ಹೆಸರು ಜಯರಾಜನೇ ಅಲ್ಲ. ಮಂಜು ಇದು ತುಂಬಾ ಕಲೆಕ್ಷನ್ ಆಗಬೇಕು, ಆಗದಿದ್ದರೆ ನಿನ್ನ ಜೀವಕ್ಕೆ ಅಪಾಯ. ಆಯ್ತು ಸರ್, ನಾನು ಭಿಕ್ಷೆ ಬಿಡುತ್ತೇನೆ. ಸರಿ, ಹಾಗಾದರೆ ನಾನು ನನ್ನ ಗೆಳೆಯನ್ನು ಭೇಟಿಯಾಗಿ ಪುನಃ ಬರುತ್ತೇನೆ. ಈ ರೀತಿ ಭಿಕ್ಷೆ ಬೇಡಬೇಕಾದ್ರೆ ಈ ಭೂಮಿ ಮೇಲೆ ನಿಮ್ಮ ಮಗನಾಗಿ ಹುಟ್ಟಿಸಿದೆಯಾ ತಾಯಿ? ನಾನು ಹುಟ್ಟಿದಾಗಲೂ ನನ್ನನ್ನು ಕೊಂದು ಹಾಕಿದರೆ ನನಗಿಂತ ಪರಿಸ್ಥಿತಿ ಬರ್ತಿದ್ದಿಲ್ಲ ತಾಯಿ. ನಾನು ಭಿಕ್ಷೆ ಬೇಡಬೇಕಾ? ಅಮ್ಮ ತಾಯಿ, ಯಾರಾದರೂ ಭಿಕ್ಷ ಹಾಕಿ ಪುಣ್ಯ ಕಟ್ಟಿಕೊಳ್ಳಿ. ಕಣ್ಣು ಕಾಣ ಕೋರೋಡ ನಾಡು ಅಮ್ಮಯ್ಯ ಇಲ್ಲ ಸರ್, ನನ್ನ ಕಣ್ಣು ಕಾಣಿಸುತ್ತಿಲ್ಲ. ನೀವಾದರೂ ಭಿಕ್ಷೆ ನೀಡಿ ಪುಣ್ಯ ಕಟ್ಟಿಕೊಳ್ಳಿ. ಅಯ್ಯೋ ದೇವರೇ, ನಮಗೂ ಭಿಕ್ಷೆ ಬೀಳುವ ಪರಿಸ್ಥಿತಿ ಬಂದರು. ಪಾಪ ಕಣ್ಣು ಕಡದ ಈ ಕಂದರಿಗೆ ಭಿಕ್ಷೆ ಹಾಕೋದೆ ಒಳ್ಳೇದು. ತಗೊಳಪ್ಪ ಕಂದ, ನಿಮಗೆ ಜನ್ಮ ಕೊಟ್ಟ ತಂದೆ ತಾಯಿ ಏನಂತ ಹೇಳ್ತೀಪ? ಓ, ಇವರ ಧ್ವನಿ ಕೇಳಿದರೆ ನನ್ನ ತಂದೆ ತಾಯಿ ಇರ್ತಿದೆಯಲ್ಲ. ಅಪ್ಪ, ನನ್ನ ತಂದೆ ಹೆಸರು ಶಿವಾನಂದ, ನನ್ನ ತಾಯಿ ಹೆಸರು ಜ್ಯೋತಿ, ನನ್ನ ಹೆಸರು ಮಂಜು ಅಂತ. ಮಂಜು, ಮಂಜು ಕಿಡ್ನಾಪ್ ಮಾಡಿ ಕರ್ಕೊಂಡು ಬಂದಿದ್ದಾನೆ. ಆ ಮಗುವನ್ನು ಮುಟ್ಟಬೇಡಿ, ಮುಟ್ಟಿದರೆ ನಿಮ್ಮನ್ನು ಸುಟ್ಟು ಹಾಕುತ್ತೇನೆ. ಲೇ ಜಯರಾಜ, ನನ್ನ ಮನೆತನದ ಮೇಲೆ ಕೆಟ್ಟ ಕಣ್ಣು ಹಾಕಿ ನನ್ನ ಕಳ್ಳದ ಕಣ್ಣನ್ನು ಕಿತ್ತುಕೊಂಡು ಆ ದ್ರೋಹಿ. ಲೇಸುವ್ಯ, ನನ್ನ ಮಾತಿಗೆ ಒಪ್ಪಿಕೊಂಡು ಸುಮ್ಮನೆ ಮಗು ಬಿಟ್ಟರೆ ಸರಿ, ಇಲ್ಲವಾದರೆ ಹಾರಿ ಹೋಗುವುದು ನಿಮ್ಮ ಜೀವ. ನಿನ್ನಂತ ಸಕ್ಕಿನ ಶ್ರೀಮಂತರಿಂದ ಸತ್ತು ಹೋಗಲು ನಾವೇನು ಸಣ್ಣರೆಂದು ತಿಳಿಯಬೇಡ. ಲೇ ಬಂಡ ಬಡ್ಡಿಯ ಮಗನೇ, ನಿಮ್ಮಂತ ನೋಡಿಲ್ಲ.
ಪುಡಿ ಪುಡಿ ಮಾಡಿ ರುಂಡ ಮುಂಡ ಸುಡಲು ಬೇಕಾಗುತ್ತದೆ. ಲೇ ಸಾಗರ ತೊಂಡೆ ಹುಲಿ ಎಂದು ಗಂಡು ಕೊಡಲು ತೋರಿಸಿದರೆ ಏನು ಆಗುತ್ತದೆ ಎಂದು ತಿಳಿದಿರುವ ಆ ಪಡಕುಣಿಗಳೇ ಸುಮ್ಮನೆ ಹೋದರೆ ಸರಿ, ಇಲ್ಲವಾದರೆ ಗುಂಡು ಆರಿಸುವೆ. ಲೇ ಜೈರಾಜ ಇದ ತುಂಡಿಗೆ ಅದರೆ ಬಂಡನ ಅಲ್ಲ, ತಂಡೆ ಬಂದಿರುವ ನಿನ್ನ ಬಂಡ ಸೆರೆಯನ್ನು ಸೀಡಿ ಹಿಸರಾಜ್ಞೆ ಪಡೆದು ಬಿಟ್ಟರೆ ಎಚ್ಚರನ್ನು ಮಾತನಾಡು. ಎಚ್ಚರ ನನಗೆ ಎಚ್ಚರ ಹೇಳುವ ಬಡ ಕುಂಡಿಗಳೇ, ಅಂದು ನನ್ನ ಮಾವನ ಮನೆಯಲ್ಲಿ ಸಿಕ್ಕಾಗ ಬಿಟ್ಟಿದ್ದೇ ನಂದು ತಪ್ಪಾಯ್ತು. ನಿನ್ನನ್ನು ಕತೆ ಮುಗಿಸಲು ನಾವೇನು ಕತೆ ಕಟ್ಟವರಲ್ಲೇ, ನಿಮ್ಮಂತ ಸಕ್ಕಿನ ಶ್ರೀಮಂತರ ರುಂಡ ಆರಿಸಲು ಬಂದ ಪುಂಡ ಹುಲಿ ನಾವು. ನಿಮ್ಮಂತ ಪುಂಡ ಹುಲಿಗಳಿಗೆ ಹೇಗೆ ಬೆಲೆ ಬೀಸಬೇಕೆಂಬುದು ಈ ಕರ್ನಾಟಕಕ್ಕೆ ಚೆನ್ನಾಗಿ ಗೊತ್ತು. ಸಾಗರ ನಿನ್ನ ಸಾವು ಸಂಭವಿಸೇ, ಸಾಗರ ನಿನ್ನ ಸಾವು ಸಮಿತಿಸಿ ಕೈ ಮಾಡಿ ಕರುತ್ತಿದೆ. ನಡೆಸಿಕೊಡಿನ ಕುಲ ದೇವತೆಯರನ್ನು. ಲೇ ಬಚ್ಚ ನಮಗೆ ಗುಂಡು ಹಾಕೊಂಡು ಮುಂದೆ ಬಂದರೆ ನಿನ್ನ ಮಾವನ ಗುಂಡು ಹಾಕೊಂಡು ಬಂದಿದ್ದಾನೆ ಹಿಂದೆ ನೋಡಿ. ಜೈಲಿಗೆ ಕಳಿಸಿ ನನ್ನಿಂದಲೇ ನಿಮ್ಮ ಕೆಟ್ಟ ಕಾರ್ಯ ಸಾಧಿಸಿಕೊಂಡಿರುವಲ್ಲ. ಈ ಭೂಮಿಯ ಋಣ ಮುಗಿಯಿತು. ಬೇಡ ಅವನನ್ನು ಕೊಲೆಬೇಡ, ಬಿಟ್ಟು ಬಿಡು ಅವನನ್ನು. ಬಿಟ್ಟು ಬಿಡಲು ಸಾಧ್ಯವಿಲ್ಲ, ನಾನು ಬಿಟ್ಟು ಬಿಡಲು ಸಾಧ್ಯವಿಲ್ಲ. ಲೇಹಲಕನ ಮಗನ ಜಯರಾಜ್ ನಮ್ಮ ಮನೆತನವನ್ನು ಸರ್ವನಾಶ ಮಾಡಿ ನಿಮ್ಮಂತವರು ಈ ಭೂಮಿ ಮೇಲೆ ಬದುಕಿರಲೇಬಾರದು. ತಮ್ಮ ಕಳೆದುಕೊಂಡ್ರು ಅಂತ ಹೇಳಿರಲ್ಲ ಮಾವ, ಇವನೇ ನನ್ನ ತಮ್ಮ ಸೂರ್ಯ, ಸೂರ್ಯ ಇವರೇ ನಿಮ್ಮ ಮಾವ, ಇವನೇ ನಿನ್ನ ತಂಗಿ. ತಂಗಿ ಗೊತ್ತಿಲ್ಲದೆ ನಾ ಕೆಟ್ಟ ಕಾರ್ಯ ಮಾಡಿದ್ದೆ, ಕ್ಷಮಿಸಿ ಬಿಡು ತಂಗಿ, ನನ್ನನ್ನು ಕ್ಷಮಿಸಿ ಬಿಡು. ಸೂರ್ಯ ಯಾಕೋ ನನಗೆ ಹಿಂಗೆ, ಬನ್ನಿಪ್ಪ ಬೇಗ ಆಸ್ಪತ್ರೆಗೆ ಹೋಗೋಣ. ಸೂರ್ಯ ನಿನ್ನ ತಂಗಿ ಹಾಗೂ ಮಾವನ ಕರ್ಕೊಂಡು ಆಸ್ಪತ್ರೆಗೆ ಬೇಗ ಹೋಗು. ಆಯ್ತು ಅಣ್ಣ ಈಗಲೇ ಹೋಗುತ್ತೆ. ಸರ್ ನನ್ನ ಸೇಡಿನಿಂದ ತೀರ್ತು, ನನ್ನನ್ನು ಈಗ ಅರೆಸ್ಟ್ ಮಾಡಬಹುದು. ಸರ್ ಬಿಟ್ಟು ಬಿಡಿ ನನ್ನ ಹಳೆಯನನ್ನು, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಹಾಗೆ ಬಿಟ್ಟು ಬಿಡಕ್ಕೆ ಬರೋದಿಲ್ಲ ಶಿವಾನಂದ, ಇವನು ಜೈಲಿನಿಂದ ತಪ್ಪಿಸುವಂತ ಕೈದಿವನು, ಅದಕ್ಕಾಗಿ ಇವನನ್ನು ಅರೆಸ್ಟ್ ಮಾಡಲೇಬೇಕು. ಮಾ ನಾನು ಬರೋವರೆಗೂ ನನ್ನ ತಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಿ. ಇನ್ಸ್ಪೆಕ್ಟರ್ ನಡೆಯೋಣ. ಆಯ್ತು
ಆದ ದೇವರು. ಸೂರ್ಯ ನಿನ್ನ ಮಾತಿನ ಅರ್ಥ ಮಾವ, ನನ್ನ ತಂಗಿ ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ ಹಾಗೂ ನನ್ನ ಅಳಿಯನ ಕಣ್ಣು ಕಾಣಿಸ್ತಾವೆ ಎಂದು ಡಾಕ್ಟರ್ ಹೇಳಿದ್ದಾರೆ. ಏನು? ನನ್ನ ಹೆಂಡತಿ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ, ನನ್ನ ಮಗುವಿನ ಕಣ್ಣು ಕೂಡ ಕಾಣಿಸುತ್ತವೆ. ಹೇ ಕಾಕಮ್ಮ ದೇವಿ, ಈಗ ಈ ಬಡವನ ಮೇಲೆ ಕರುಣೆ ತೋರಿದೆಯಾ ತಾಯಿ? ನಿನಗೆ ಕೋಟಿ ಕೋಟಿ ವಂದನೆಗಳು. ಧರ್ಮದಿಂದ ನಡೆದರೆ ನಮ್ಮನ್ನು ಕಾಪಾಡುತ್ತದೆ. ಮಾಮ, ಪುರೋಹಿತರನ್ನು ಕರೆದುಕೊಂಡು ಬಂದಿದ್ದೇನೆ. ಕಾಲಿಗೆ ಕಾಲುಗ್ರ ಚಂದ, ಭೂಮಿಗೆ ಹಸಿರು ಚಂದ, ನಾರಿಗೆ ಬಸರು ಚಂದ, ನಿನ್ನ ಕರುಳಿಗೆ ಮಾಂಗಲ್ಯ ಕಟ್ಟಿದ ನನ್ನ ಗಂಡ ಸಾಗರನೇ ಚಂದ. ಅಕ್ಕಲ ಬಡದ್ರೆ ಮಗ್ಗಲ ಬರ್ತಾರ ಸಂಚನ. ಮಾಡಿ
Come on.